7 ಸೀಲುಗಳು. ಹಲ್ಲೆಲೂಯಾ. 7 ಸೀಲುಗಳು. ಹಲ್ಲೆಲೂಯಾ. ಎಷ್ಟು ಸೀಲುಗಳು? 7 ಸೀಲುಗಳು. ಇಂಗ್ಲಿಷ್ನಲ್ಲಿ 7 sneezes. 7 sneezes. ಸ್ನೀಸ್ ಅಂತಂದ್ರೆ ಸೀಲು. ಸೀಲುಗಳು ಅಂದ್ರೆ ಸಾಮಾನ್ಯವಾಗಿ ನಿಮಗೆ ಅರ್ಥ ಆಗಬೇಕು ಅಂದ್ರೆ, ನಾವು ಕೆಲವು ಸಾರಿ ಈ ಮೂಗು ಮತ್ತೆ ಈ ಬಾಯಿಗೆ ಕೆಲವು ಸಾರಿ ಕಿರಿಕಿರಿ ಆಗುತ್ತೆ. ಈ ಮೂಗಿಗೂ ಮತ್ತೆ ಬಾಯಿಗೂ ಕಿರಿಕಿರಿ ಆದಾಗ ನಾವೇನ್ ಮಾಡ್ತೇವೆ? ಇದನ್ನೇ ಸೀಲು ಅಂತ. ಹಲ್ಲೆಲೂಯಾ. ಎಲ್ಲರೂ ಒಂದು ಸಾರಿ ಸೀಲ್ತೀರಾ? ಅಲ್ಲ, ಹಾಗಲ್ಲ, ನಾನು ಹೇಳಿದ್ದು ಸೀಲ್ತೀರ. ಹೆಂಗ್ ಸೀಲ್ತೀರ ಹೇಳಿ? ಸೀಲುವಾಗ ಕೆಲವರು ಅಫಿಷಿಯಲ್ ಆಗಿ ಸೀಲ್ತಾರೆ, ಕೆಲವರು ಸ್ಟೈಲ್ ಆಗಿ ಸೀಲ್ತಾರೆ, ಕೆಲವರು ಇದ್ದಂಗೆ ಸೀಲ್ತಾರೆ. ಕೆಲವರು ಅಫಿಷಿಯಲ್ ಆಗಿ ಸೀಲ್ತಾರೆ ಅಂದ್ರೆ ಅಂತಾರೆ, ಕೆಲವರು ಸ್ಟೈಲ್ ಆಗಿ ಅಂದ್ರೆ ಅಂತಾರೆ, ನಮ್ಮಂತರಾದ್ರೆ ಈ 3 ಕ್ಯಾಟಗರಿ ಜನರು ಇಲ್ಲ. ಅಫಿಷಿಯಲ್ ಆಗಿ ಸೀಲ್ ಹೋಗೋದು ಏನು, ಅವರಿಗೆ ಬೇರೆ ಯಾರು ಆ ಸೀಲ್ ಬರೋದಿಲ್ವೇನೋ ಅನ್ನೋ ರೀತಿಯಲ್ಲಿ ಅಫಿಷಿಯಲ್ ಆಗಿ ಸೀಲ್ತಾರೆ. ಇನ್ನು ಕೆಲವರು ಸ್ಟೈಲ್, ಇನ್ನು ಕೆಲವರು ನಾರ್ಮಲ್ ಆಗಿ ಅದು ಏನಿದೆಯೋ ಅದನ್ನ ಅದೇ ರೀತಿ ಆ ಸೀಲ್. 7 ಸೀಲುಗಳ ಬಗ್ಗೆ ನಾನು ಮಾತನಾಡ್ತೇನೆ. ಬಾಹ್ಯಕಾರವಾಗಿರುವಂತ ಸೀಲಿನ ಬಗ್ಗೆ ಅಲ್ಲ, ಬಾಹ್ಯಕಾರವಾದಂತ ಆಕ್ಷನ್ ಬಗ್ಗೆ ಅಲ್ಲ, ಆತ್ಮೀಯವಾಗಿ ನಮಗೆ ಏನು ತೋರಿಸ್ತದೆ ಅನ್ನೋದ್ರ ಬಗ್ಗೆ ಮಾತನಾಡ್ತೇನೆ. ಹಲ್ಲೆಲೂಯಾ. ಹಲ್ಲೆಲೂಯಾ. ಇದಕ್ಕೆ ಆಧಾರವಾಗಿ ತೆಗೆದುಕೊಂಡು ಒಂದು ವೇದಭಾಗ 2 ವರ್ಷ 4ನೇ ಅಧ್ಯಾಯ 35ನೇ ವರ್ಷ. 2 ವರ್ಷಗಳು 4ನೇ ಅಧ್ಯಾಯ 35ನೇ ವರ್ಷ. ಆಮೇಲೆ ಕೂದಲನ್ನು ಬಿಟ್ಟು ಎದ್ದು ಮನೆಯಲ್ಲಿ ಕುಳಿತು ಅಡ್ಡುತ್ತಾಡಿ ಹಿರಿಯವನ ಮೇಲೆ ಬೋರಲ ಬಿಡಲು ಕೂದಲು 7 ಸಾರಿ ಸೀಲು ಕಂಡಿರಲು. ಹಲ್ಲೆಲೂಯಾ. ಎಷ್ಟು ಸಾರಿ ಸೀಲು? ಎಷ್ಟು ಸಾರಿ ಸೀಲು? 7 ಸಾರಿ ಸೀಲು ಅವನು ಕಣ್ತಿರಲು. ಪ್ರಿಯ ದೇವರ ಜನವೇ, ಪ್ರಿಯ ದೇವರ ಮಕ್ಕಳೇ, ಇವತ್ತಿನ ದಿನ ನಾನು ಮಾತನಾಡುವಂತ ಈ ಸಂದೇಶವನ್ನ ಸರಿಯಾಗಿ ಪ್ರಾರ್ಥನಾಪೂರ್ವಕವಾಗಿ ಹೃದಯಪೂರ್ವಕವಾಗಿ ಕೇಳಿಸಿಕೊ. ನಿನ್ನ ಹೃದಯಪೂರ್ವಕವಾಗಿ ಕೇಳಿಸಿಕೊಂಡು ಇದರಂತೆ ನಡೆಯುವುದಕ್ಕೆ ಪ್ರಯತ್ನ ಮಾಡು. ಹಲ್ಲೆಲೂಯಾ. ಇಲ್ಲಿ ಸನ್ನಿವೇಶ ಏನಂತ ನಾವು ನೋಡುವಾಗ, ಶೂನ್ಯತೆಯ ಸ್ತ್ರೀ ಇರ್ತಾರೆ, ಆಕೆಗೆ ಒಬ್ಬ ಮಗ, ಆಕೆ ಗಂಡ. ಇಲ್ಲಿ ಈ ಕಡೆ ಬರೋದಾದ್ರೆ ದೇವರ ಮನುಷ್ಯನಾದಂತ ಎಲೀಷಾ ಮತ್ತೆ ಗೇಹಜಿ. ಎಲೀಷನು ಸಾಮಾನ್ಯವಾಗಿ ಸೇವೆಗೆ ಹೋಗ್ಬೇಕಾದ್ರೆ, ಸೇವೆಗೆ ಹೋಗಿ ಬರ್ಬೇಕಾದ್ರೆ ಈ ಶೂನ್ಯನ ಸ್ತ್ರೀ ಆ ಎಲೀಷನ್ ನೋಡ್ತಾನೆ ಇದ್ದಾನೆ. ಎಲೀಷನನ್ನ ನೋಡ್ತಾ ನೋಡ್ತಾ ಒಂದು ದಿನ ತನ್ನ ಗಂಡನಿಗೆ ಹೇಳಿದಂತೆ, ರೀ, ಈಗ ಒಬ್ಬ ದೇವರ ಮನುಷ್ಯ ಸೇವೆ ಬಂದು ಹೋಗ್ತಾನೆ. ಆ ದೇವರ ಮನುಷ್ಯ ಬಹಳ ಉತ್ತಮವಾದವನು, ಶ್ರೇಷ್ಠವಾದವನು. ಆ ದೇವರ ಮನುಷ್ಯನು ಬಂದು ಹೋಗ್ತಾ ಇರ್ತಾನೆ. ಆದ್ರಿಂದ ಅವನಿಗೆ ಮೇಲೆ ಒಂದು ಮನೆ ಕಟ್ಟೋಣ. ಆ ದೇವರ ಸೇವೆ ಬಂದಾಗೆಲ್ಲ ಮನೆಯಲ್ಲಿ ವಿಶ್ರಾಂತಿ ಹೋಗಲಿ. ಆ ಸೇವಕನು ಸೇವೆ ಬರುವಾಗೆಲ್ಲ ಆಕೆ ಏನ್ ಮಾಡ್ತಾ ಇದ್ದಂತೆ? ಊಟವನ್ನ ಮಾಡ್ತಾ ಇದ್ದಂತೆ. ಆ ಸೇವಕರಿಗೆ ಊಟವನ್ನ ಮಾಡಿ ಬಡಿಸ್ತಾ ಇದ್ದಂತೆ. ಈಗ ಅನೇಕ ದಿನಗಳು ಕಳೆದ ಮೇಲೆ ಮೇಲ್ಗಡೆ ಮಾಡಿ ಮನೆ ಮೇಲ್ಗಡೆ ಒಂದು ಮಹಡಿಯನ್ನು ಕಟ್ತಾರೆ. ಇವತ್ತು ಎಷ್ಟು ಜನರು ದೇವರ ಸೇವಕರನ್ನ ಸನ್ಮಾನಿಸ್ತಾರೆ. ಎಲೀಷ ಯಾರಂತ ಗೊತ್ತಿಲ್ಲ, ಶೂನ್ಯನ ಸ್ತ್ರೀ ಎಲೀಷ ಯಾರಂತ ಗೊತ್ತಿಲ್ಲ, ಎಲೀಷನ ಪರಿಚಯ ಇಲ್ಲ. ಅವನು ಸೇರಿದ ಆ ಹೋಗುತ್ತಾ ಬರುತ್ತಿರುವಾಗ ಎಲೀಷನ್ನ ಕಂಡು ಎಲೀಷನಿಗೋಸ್ಕರ ಮನೆಯನ್ನು ಕಟ್ತಾರೆ. ಅದರಲ್ಲಿ ಮೇಜು, ಮಂಚ ಪ್ರತಿಯೊಂದು ಕೊಟ್ಟು ಅವರಿಗೆ ಹೋಗುವಾಗೆಲ್ಲ ಬರುವಾಗೆಲ್ಲ ದೇವಸೇವಕನಾದಂತಹ ಎಲೀಷನಿಗೆ ಆಕೆ ಊಟವನ್ನ ಬಡಿಸ್ತಾರೆ. ಪ್ರಿಯ ದೇವರ ಜನರೇ, ಎಷ್ಟು ಜನರು ನೀವು ಕರ್ತನ ಸೇವಕರಾಗಿರುವಂತಹ ದೇವ ಸೇವಕರನ್ನ ನಿನ್ನ ಜೀವಿತದಲ್ಲಿ ಸನ್ಮಾನಿಸ್ತೀವಿ. ದೇವ ಸೇವಕರನ್ನ ಸನ್ಮಾನಿಸುವಂತಹ ಕಾರ್ಯವನ್ನು ನಾವು ಕಲಿಬೇಕು. ಹಾಗಂತ ದೇವ ಸೇವಕರನ್ನ ನಾವು ದೇವರನ್ನಾಗಿ ಮಾಡಬಾರದು. ದೇವ ಸೇವಕರುಗಳನ್ನ ದೇವರಿಂದ ಮೇಲಾಗಿಟ್ಕೊಳ್ಳುವ, ದೇವ ಸೇವಕರುಗಳನ್ನ ದೇವರಿಂದ ಉನ್ನತ ಸ್ಥಾನದಲ್ಲಿರುವ, ದೇವರನ್ನ ದೇವರ ಸ್ಥಾನದಲ್ಲಿರಬೇಕು. ಮಾತ್ರವಲ್ಲ, ದೇವರು ಯಾರನ್ನ ತನ್ನ ಸೇವೆಗೋಸ್ಕರ ನೇಮಿಸಿದಾನೋ ಅವರನ್ನ ಸನ್ಮಾನಿಸುವುದನ್ನ ಕಲಿಬೇಕು. ದೇವ ಅಭಿಷೇಕ
ಬದಲಾಗಬಹುದು. ಯಾಕಂದ್ರೆ ಇವತ್ತು ಅನೇಕ ಸೇವಕರು ಬಂದ್ಬಿಟ್ಟಿದ್ದಾರೆ. ಅನೇಕ ಸೇವಕರು ಬಂದ್ಬಿಟ್ಟಿರೋದ್ರಿಂದ ಸೇವಕರು ಮಕ್ಕಳು ಅನ್ನೋದಕ್ಕಿಂತ ದೇವ ಅಭಿಷಿಕ್ತರು, ದೇವ ಅಭಿಷಿಕ್ತರು, ದೇವ ಮನುಷ್ಯರು ಯಾರು ಈ ಪ್ರಪಂಚದಲ್ಲಿದ್ದಾರೋ ಅವರವರ ಸಭೆಗಳು ಅವರವರ ದೇವ ಸೇವಕರನ್ನು ಸನ್ಮಾನಿಸುವುದಕ್ಕೆ ಕಲಿಯಿದೆ. ದೇವ ಸಭೆಗಳಾಗಿ ಇರುವಂತಹ ದೇವ ಸಭೆಯಲ್ಲಿ ದೇವ ಮಕ್ಕಳು ದೇವ ಸೇವಕರನ್ನು ಗೌರವಿಸುವುದನ್ನು ಕಲಿಬೇಕು, ಅದನ್ನು ತೋರಿಸ್ತಾರೆ. ಹೀಗೆ ಒಂದು ದಿನ ಎಲಿಷಾ ಯೋಚನೆ ಮಾಡ್ತಾನೆ. ಗೇಹಜಿ ತನ್ನ ಶಿಷ್ಯನಾದಂತ ಗೇಹಜಿಗೆ ಹೇಳ್ತಾರೆ, ಗೇಹಜಿ ನಾವು ಹೀಗೆ ಇಷ್ಟೊಂದು ಉಪಕಾರ ಮಾಡ್ತಾ ಇದ್ದಾಳೆ, ಇಷ್ಟೊಂದು ನಮಗೆ ಸತ್ಕಾರವನ್ನು ಮಾಡ್ತಾ ಇದ್ದಾಳೆ, ಇಷ್ಟೊಂದು ನಮಗೆ ನಮ್ಮನ್ನ ಸೇವೆಯನ್ನು ಹುರಿದುಂಬಿಸ್ತಾ ಇದ್ದಾಳೆ, ಸೇವೆಗೆ ಇಷ್ಟೊಂದು ಸಹಾಯಕರಾಗಿದ್ದಾಳಲ್ಲ, ಈಗ ನಾನು ಏನಾದರೂ ಮಾಡಬೇಕು, ಕಲಿ ಆಕೆ ಬಂದಾಗ ಗೇಹಜಿ ಮೂಲಕ ಹೇಳಿಸ್ತಾರೆ, ನಿನ್ಗೆ ಏನ್ ಬೇಕು ಹೇಳಿ, ರಾಜನ ಹತ್ರ ಮಾತಾಡ್ಬೇಕಾ, ಅರಸನ ಹತ್ರ ಮಾತಾಡ್ಬೇಕಾ, ಏನ್ ಬೇಕು ಹೇಳಿ ನಾನು ಮಾಡ್ತೀನಿ. ಅವಾಗ ಆಕೆ ಹೇಳ್ತಾರೆ, ನಾನು ಚೆನ್ನಾಗಿದೆ, ಎಲ್ಲ ರೀತಿಯಲ್ಲಿ ಚೆನ್ನಾಗಿದೆ, ಎಲ್ಲ ರೀತಿಯಲ್ಲಿ ಸಂತೋಷವಾಗಿದೆ. ಆಗ ಗೇಹಜಿ ಕೇಳ್ತಾರೆ, ಗೇಹಜಿ ಹೀಗೆ ನಾವೋಸ್ಕರ ನಾವು ಏನ್ ಮಾಡಬೇಕು, ಏನ್ ಮಾಡುವುದಕ್ಕೋಸ್ಕರ ಅನ್ನುವಾಗ ಗೇಹಜಿ ಹೇಳ್ತಾರೆ, ಸ್ವಾಮಿ ಹೀಗೆ ಒಂದು ಕೊರತೆ ಆಗಿದೆ, ಹೀಗೆ ಮಕ್ಕಳಿಲ್ಲ, ಹೀಗೆ ಯಾರಿಲ್ಲ, ಮಕ್ಕಳಿಲ್ಲ, ಅದೊಂದು ಕೊರತೆ ಇದೆ, ಅದನ್ನ ತೀರಿಸಿದ್ರೆ ಸಂತೋಷವಾಗಿರ್ತಾರೆ. ಆಗ ಎಲಿಷಾ ಬರುವ ವರ್ಷ ಇದೇ ಕಾಲದಲ್ಲಿ ನೀನು ಮಗನನ್ನು ಅಪ್ಪಿಕೊಳ್ತೀನಿ, ಬರುವ ವರ್ಷ ಇದೇ ಕಾಲದಲ್ಲಿ ಒಬ್ಬ ಮಗನಿರ್ತಾನೆ, ಶೂನ್ಯ ಸ್ತ್ರೀಯ ಗಂಡ ಮುದುಕಾಗಿರ್ತಾನೆ, ಇನ್ನು ಮಕ್ಕಳಾಗುವಂತ ಯಾವ ಸೂಚನೆಗಳಾಗಿ ಇಲ್ಲದೆ ಸೋಪವಾಗಿರುವಂತ ಸಂದರ್ಭದಲ್ಲಿ ಎಲಿಷಾ ಪ್ರಮಾದಯುಕ್ತವಾಗಿ ವಾಗ್ದಾನಯುಕ್ತವಾಗಿ ಮಾತಾಡ್ತಾ ಇದ್ದಾನೆ, ಬರುವ ವರ್ಷ ಇದೇ ಕಾಲದಲ್ಲಿ ನಿನಗೊಬ್ಬ ಮಗನಿರ್ತಾನೆ. ಅದೇ ಪ್ರಕಾರ ಆಕೆಗೆ ಮಗು ಹುಡ್ತಾನೆ, ಮಗು ಬೆಳೆದಾಗ ಒಂದು ದಿನ ಏನಾಗುತ್ತೆ, ಹೊಲದಲ್ಲಿ ಕೆಲಸ ಮಾಡ್ತಾ ಇರುವಾಗ ಅವ್ರ ತಂದೆ ಜೊತೆ ಹೊಲದಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಹೊಲದಲ್ಲಿ ಕೆಲಸ ಮಾಡುವಾಗ ತಲೆನೋವು ಅಂತ ಹೇಳಿ ಅವನು ತೀರ್ಕೊಂಡ ಸನ್ನಿವೇಶ ಇದು ಜೀವಿತ, ಇದು ವಾಸ್ತವ. ಇಂಥ ವಾಸ್ತವದಲ್ಲಿ ಆಕೆ ಸೋತು ಹೋಗಿರುವಂತಹ ಸಂದರ್ಭದಲ್ಲಿ, ದುಃಖಕ್ರಾಂತವಾಗಿರುವಂತಹ ಸಂದರ್ಭದಲ್ಲಿ ಮಗ ತೀರ್ಕೊಂಡಿದ್ದಾನೆ. ಊರಿನವರೆಲ್ಲರೂ ಇನ್ನೇನು ಸಮಾಧಿ ರೆಡಿ ಮಾಡ್ತಾ ಇದ್ದಾರೆ, ಇನ್ನೇನು ಇನ್ನ ಸಮಾಧಿ ಮಾಡಬೇಕು. ಗಂಡ ಕೂಡ ಹೇಳ್ತಾನೆ, ಬಿಡಮ್ಮ, ಇನ್ನು ಎಲ್ಲೂ ಹೋಗ್ಬೇಡ, ನೀನು ಇವತ್ತು ಅಮಾಸನ್ನಲ್ಲ, ಇವತ್ತೇನು ಯಾವ ವಿಶೇಷತೆ ಇಲ್ಲ, ಹೋಗ್ಬೇಡ, ದೇವರ ಮನುಷ್ಯನ ನಾವು ಇರೋ ಕಾರ್ಯ ಮಾಡ್ಕೊಳ್ಳೋಣ. ಆದ್ರೆ ಶೂನ್ಯ ಸ್ತ್ರೀ ಆ ಸತ್ತು ಹೋದಂತ ಮಗನನ್ನ ತನ್ನ ದೇವಾಭಿಷಿಕ್ತನಾದಂತ ದೇವ ಮನುಷ್ಯನಾದಂತ ಎಲಿಷನ ಕೊಠಡಿಗೆ ತೆಗೆದುಕೊಂಡು ಹೋಗಿ ಮಲಗಿಸಿ ಕತ್ತೆಗೆ ತಡಿ ಹಾಕಿಸಿ ಎಲಿಷನ ಬಳಿಗೆ ಹೋದ. ಎಲಿಷನ ಬಳಿಗೆ ಬಂದಾಗ ಎಲಿಷನ ಬಳಿಗೆ ಹೋಗಬೇಕಾಗಿ ದಾರಿಯಲ್ಲಿ ಓಡ್ತಾ ಇರುವಾಗ ಎಲಿಷನ ದೂರದಿಂದ ನೋಡಿ ಆಕೆಯನ್ನ ಪ್ರಾರ್ಥಿಸುವುದಕ್ಕೆ ಬರ್ತಾನೆ. ಆಕೆ ಬಹಳ ದುಃಖಕ್ರಾಂತರಾಗಿರ್ತಾರೆ, ವೇದನೆಯಲ್ಲಿರ್ತಾರೆ, ಕಣ್ಣೀರಿನಲ್ಲಿರ್ತಾರೆ. ನಾವಾಗಿದ್ರೆ ಏನ್ ಮಾಡ್ತಾ ಇದ್ವಿ ಹೇಳಿ, ಅಯ್ಯೋ ದೇವರು ನಮ್ಗೆ ಯಾಕೆ ಹೀಗೆ ಮಾಡ್ದ, ಅಯ್ಯೋ ದೇವರು ನಮ್ಗೆ ಯಾಕೆ ಹೀಗೆ ಮಾಡ್ದ, ದೇವರನ್ನ ಕೈ ಬಿಟ್ಟಿದ್ದಾನೆ, ದೇವರಿಲ್ಲ, ನಮ್ಮ ಪಕ್ಷದ ದೇವರಿಲ್ಲ. ಅದು ಈ ಶೂನ್ಯ ಸ್ತ್ರೀ ಮಾಡಲಿಲ್ಲ. ಶೂನ್ಯ ಸ್ತ್ರೀ ತನ್ನ ಮಗನ ಸೋತೋಗಿದ್ದಾನೆ, 3 ಜನರು ಮಗ ಸೋತೋಗಿದ್ದಾನೆ, ಎಲ್ಲದಕ್ಕೂ ರೆಡಿ ಮಾಡೋಣ ಅಂತ ಹೇಳ್ತಿರುವಾಗ ಈ ಶೂನ್ಯ ಸ್ತ್ರೀ ತನ್ನ ಮಗನ ಮುಂದೆ ಅಳುವುದನ್ನು ಬಿಟ್ಟು, ತನ್ನ ಮಗನ ಮುಂದೆ ಗೋಳಾಡುವುದನ್ನು ಬಿಟ್ಟು, ಅಪ್ಪಿಕೊಂಡು ಗೋಳಾಡುವುದನ್ನು ಬಿಟ್ಟು ಎಲಿಷನನ್ನು ಜ್ಞಾಪಿಸಿಕೊಂಡು ಅಭಿಷಿಕ್ತನಾದ ದೇವ ಮನುಷ್ಯನಾದ ಎಲಿಷನ ಬಳಿಗೆ ಹೋಗ್ತಾನೆ. ಇವತ್ತು ನಿನ್ನ ನನ್ನ ಜೀವಿತದಲ್ಲಿ ಸಮಸ್ಯೆಗಳು, ಕಷ್ಟಗಳು, ತೊಂದರೆಗಳು, ವೇದನೆಗಳು ನಮ್ಮ ಜೀವಿತದಲ್ಲಿ ಬರುವಾಗ ದೇವರೇ ಯಾಕೆ ಅಂತ ಹೇಳ್ತಾ ಇದ್ದೀವ? ಇಲ್ಲ, ದೇವರು ಸರ್ವಶಕ್ತನ ಆತನ ಪಾದದವರೆಗೆ ಬರ್ತಾ ಇದ್ದೀವಿ, ದೇವರು ಉನ್ನತವಾದ ದೇವರ ಬಳಿಗೆ ಬರ್ತಾ ಇದ್ದೀವ. ಪ್ರಿಯ ದೇವಕ್ಷಣವೇ, ನಿನ್ನ ನನ್ನ ಬದುಕಲ್ಲಿ ನಾವು ಶೂನ್ಯ ಸ್ತ್ರೀ ಹಾಗೆ ನಾವು ದೇವರು ಶೂನ್ಯ ಸ್ತ್ರೀಯಾಗಿ ನಾವು ಜೀವಿಸ್ತಾ ಇದ್ದೇವೆ. ಒಂದು ವೇಳೆ ನಿಮ್ಮ ಜೀವಿತದಲ್ಲಿ ಕೂಡ ಮರಣ ಅಂತಂದ್ರೆ ಮುಗಿದೋಯ್ತು, ಈ ನನ್ನ ಜೀವಿತದ ಕಾರ್ಯ ಆಗಲಿಕ್ಕೆ ಸಾಧ್ಯ ಇಲ್ಲ, ಇದನ್ನ ಪುನಃ ಪಡ್ಕೊಳ್ಳೋಕೆ ಸಾಧ್ಯ ಇಲ್ಲ, ಪುನಃ ನನ್ನ ಜೀವಿತದಲ್ಲಿ ಕಾರ್ಯ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂದ್ಕೊಳ್ಳುವಂತ ಪರಿಸ್ಥಿತಿನ ಭಯಪಡಬೇಡ. ನನ್ನ ದೇವರು ಇಲ್ಲದನ್ನ ಇರುವುದನ್ನಾಗಿ ಕರೆಯುವ ದೇವರು, ಸತ್ತದನ್ನ ಬದುಕಿಸುವ ದೇವರು, ಇಲ್ಲದನ್ನ ಇರುವುದನ್ನಾಗಿ ಕರೆದು ಸತ್ತದನ್ನ ಬದುಕಿಸಿ ಪುನರುತ್ಥಾನಗೊಳಿಸುವ ದೇವರು, ಪುನಶ್ಚೇತನ
ನೀನು ಯಾವುದು ಮುಗಿದೋಯ್ತು ಅನ್ಕೊಂಡು ಅದು ನಿನ್ನ ದೃಷ್ಟಿಯಲ್ಲಿ ಮುಗಿದೋಗಿದೆ, ದೇವರ ದೃಷ್ಟಿಯಲ್ಲಿ ಮುಗಿದೋಗಿದೆ. ನೀನು ಯಾವುದು ಇಲ್ಲ ಅಂತ ಹೇಳ್ತಾರೆ, ದೇವರು ಇದೆ ಅಂತ ಹೇಳ್ತಾರೆ. ನೀನು ಜೀವನದಲ್ಲಿ ಯಾವುದು ಆಗಲ್ಲ ಅಂತ ಹೇಳ್ತಾರೆ, ದೇವರು ಆಗುತ್ತೆ ಅಂತ ಹೇಳ್ತಾರೆ. ನೀನು ಯಾವುದನ್ನ ಅಸಾಧ್ಯ ಅಂತೀಯೋ, ದೇವರು ಅದನ್ನು ಸಾಧ್ಯ ಅಂತ. ಅದು ನನ್ನ ದೇವರು, ಅದು ನನ್ನ ಸರ್ವಶಕ್ತ. ಹಲ್ಲೆಲೂಯಾ. ಸೊ ಎಲೀಷಾ ಎಲ್ಲ ಮಾಡ್ತಾರೆ. ಎಲೀಷಾ ಬಂದು ಪ್ರಾರ್ಥನೆ ಮಾಡಿದಾಗ ಮಗು ಉಳಿತದೆ, ಮಗು ಎದ್ದೊಳ್ತಾರೆ. 7 ಸಾರಿ ಸೀಟು ಎದ್ದೊಳ್ತಾರೆ. ಅಂದ್ರೆ ಈ 7 ಸೀಟುಗಳು 7 ಆತ್ಮಿಕ ಅರ್ಥಗಳನ್ನು ತೋರಿಸ್ತದೆ. ಆ 7 ಆತ್ಮಿಕ ಅರ್ಥಗಳನ್ನ ನಾನು ನಿಮ್ಮ ಮುಂದೆ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಮೊದಲನೇ ಸೀನು, ನಾನು ಕ್ರಿಸ್ತನನ್ನು ಎಂಬುದಾಗಿ ಒಪ್ಪಿಕೊಂಡು ಬಹಿರಂಗವಾಗಿ ಆಯ್ಕೆ ಮಾಡುವುದನ್ನು ತೋರಿಸ್ತದೆ. ಮೊದಲನೇದಾಗಿ ನಾನು ಕ್ರಿಸ್ತನನ್ನು ಎಂಬುದಾಗಿ ಒಪ್ಪಿಕೊಂಡು ಬಹಿರಂಗವಾಗಿ ಹೇಳುವಂಥದ್ದನ್ನ ನಾವು ನೋಡೋಣ. ಪ್ರಿಯ ದೇವರ ಜನರೇ, ಈ ಶೂನ್ಯನ ಮಗನು ತೀರ್ಪಡುವುದಕ್ಕಿಂತ ಮುಂಚೆ ಅವರು ಒಂದು ದಿನವೂ ನಾನು ಕ್ರಿಸ್ತನವನು, ನಾನು ವಾಗ್ದಾನದ ಮಗನು, ನನ್ನ ತಾಯಿ ಪ್ರಾರ್ಥನೆಯಿಂದ ನನ್ನ ಪಡೆದ ಎಂಬುದಾಗಿ ಒಂದು ದಿನವೂ ಹೇಳ್ಕೊಂಡಿಲ್ಲ. ಒಂದು ದಿನವೂ ಹೇಳ್ಕೊಂಡಿಲ್ಲ. ತೀರ್ಕೊಂಡ ಮೇಲೆ, ಅವರು ಬದುಕಿದ ಮೇಲೆ ಮೊದಲನೇ ಸೀನ್ ಏನ್ ತೋರಿಸ್ತಿರುತ್ತಾ, ನಾನು ಕ್ರಿಸ್ತನನ್ನು, ನಾನು ಯೇಸು ಕ್ರಿಸ್ತನಿಗೆ ಸಂಬಂಧಪಟ್ಟವನು ಅಂತ ಬಹಿರಂಗವಾಗಿ ಒಪ್ಪಿಕೊಂಡು ಬಹಿರಂಗವಾಗಿ ಆಯ್ಕೆ ಮಾಡಬೇಕು. ಆದರೆ ಇವತ್ತಿನ ದಿನಗಳಲ್ಲಿ ಇವತ್ತು ಉಪನ್ಯಾಸವಾದ ಸಂಗತಿ ಏನಂದ್ರೆ, ದುಃಖದ ಸಂಗತಿ ಏನಂತಂದ್ರೆ, ಸೀಕ್ರೆಟ್ ಬಿಲೀವರ್ಸ್ ಓದಿನಲ್ಲಿ ಸಾಕ್ಷಿಯಾಗಿ ಬರುತ್ತಾ ಇಲ್ಲ. ನಾನು ಕ್ರಿಸ್ತನವನು, ನಾನು ಯೇಸುವಿಗೆ ಸಂಬಂಧಪಟ್ಟವನು ಅಂತ ಹೇಳ್ಕೊಳ್ಳೋದಕ್ಕೆ ಧೈರ್ಯ ಇಲ್ಲ. ಅದಕ್ಕೆ ಮೊದಲನೇ ಸೀನು ಅವನು ಬದುಕಿದ ತಕ್ಷಣ ಅದು ತೋರಿಸಿದೆ ಅಂತ, ನಾನು ಕ್ರಿಸ್ತನಿಗೆ ಸಂಬಂಧಪಟ್ಟವನು, ನಾನು ದೇವರಿಗೆ ಸಂಬಂಧಪಟ್ಟವನು. ಯಾಕಂದ್ರೆ ನನ್ನ ಉಳಿಸಿದ್ದು ದೇವರೇ. ಅವನು ವಾಗ್ದಾನದಿಂದ ನನ್ನ ಕರ್ಕೊಂಡು ಬಂದು ತಾಯಿಯ ಗರ್ಭದಲ್ಲಿ ರೂಪಿಸಿ ನನ್ನ ಹೊರಗೆ ತಂದವನು ದೇವರೇ. ಇವತ್ತು ಈ ಲೋಕ ಬಿಟ್ಟವರನ್ನು ನನ್ನ ಬದುಕಿಸಿದವನು ದೇವರೇ. ನಾನು ಇನ್ನು ಯಾರಿಗೆ ಸಂಬಂಧಪಟ್ಟವನು? ನನ್ನ ದೇವರಿಗೆ ಸಂಬಂಧಪಟ್ಟವನು, ನನ್ನ ರಕ್ಷಕನಿಗೆ ಸಂಬಂಧಪಟ್ಟವನು. ಪ್ರಿಯ ದೇವರ ಮಕ್ಕಳೇ, ಮತ್ತಾಯ ಸುವಾರ್ತೆ 10ನೇ ಅಧ್ಯಾಯ 32ನೇ ವಚನಗಳಲ್ಲಿ ನೋಡ್ರಿ, ಯಾರು ಅವನನ್ನ ಜನರ ಮುಂದೆ ನಾನು ಯೇಸುವೆಂದು ಒಪ್ಪಿಕೊಳ್ತಾನೋ ಅವನನ್ನ ನಾನು ನನ್ನ ತಂದೆಯ ಮುಂದೆ ನನ್ನವನೆಂದು ಒಪ್ಪಿಕೊಳ್ತೇನೆ. ನಿನಗೆ ಸಮಸ್ಯೆಗಳು ಬರುವಾಗ, ನಿನ್ನ ದುಃಖದಲ್ಲಿರುವಾಗ ನೀನು ಪ್ರಾರ್ಥಿಸ್ತೀಯ, ಪ್ರಾರ್ಥನೆ ಮಾಡಿ ಓಡಾಡ್ತೀಯ, ನಿನ್ನ ಜೀವನ ದೇವರು ಮಾಡ್ತೀಯ, ದೇವರಿಂದ ಬಿಡುಗಡೆ ಮಾಡಿ ನಿನಗೆ ಅದ್ಭುತಗಳನ್ನು ಮಾಡ್ತಾನೆ. ಆದರೆ ನಿನ್ನ ಜೀವಿತದಲ್ಲಿ ಜನರ ಮುಂದೆ ಸಾಕ್ಷಿಯಾಗಿ ಬಂದಾಗ ಬಚ್ಚಿಟ್ಕೊಳ್ತಾನೆ. ಜನರ ಮುಂದೆ ನಾನು ಯೇಸುವನ್ನು ಅಂತ ಒಪ್ಕೊಳ್ಳೋದಕ್ಕೆ ನಿನ್ನ ಕೈಯಲ್ಲಿ ಆಗ್ತಾ ಇಲ್ಲ, ನಾನು ಯೇಸುವಿಗೆ ಸಂಬಂಧಪಟ್ಟವನು ಅಂತ ಒಪ್ಕೊಳ್ಳೋಕ್ಕಾಗ್ತಾ ಇಲ್ಲ. ನಿನಗೆ ಕೊರತೆ ಇದ್ದಾಗ ಯೇಸು ಬೇಕು, ನಿನಗೆ ಸಮೃದ್ಧಿ ಬಂದಾಗ ಯೇಸು ಬೇಡ. ನಿನ್ನ ಜೀವಿತದಲ್ಲಿ ದೇವರು ಒಂದನ್ನ ಮಾತ್ರ ನಾನು ಹೇಳ್ತೀನಿ ಕೇಳಿ. ದೇವರು ಹೇಗೆ ಅಂತಂದ್ರೆ, ಸನ್ನಿವೇಶಗಳನ್ನು ತಂದು ನಿನ್ನ ಮುಂದೆ ಇಟ್ಟಾಗ, ಸನ್ನಿವೇಶಗಳನ್ನು ತಂದು ನಿನ್ನ ಮುಂದೆ ಇಟ್ಟಾಗ ನೀನು ಯಾವ ಹೆಸರು ಎತ್ತಿ ಅನ್ನೋದು ನೀನ್ ಜೀವನದಲ್ಲಿ ನಿನ್ನ ಸಂಬಂಧಿಗಳು ಬಂದು ಕೇಳ್ತಾರೆ, ನಿನಗೆ ಇಷ್ಟಕ್ಕೆಲ್ಲ ಕಾರಣ ಯಾರು? ನೀನು ಈ ಆಶೀರ್ವಾದಕ್ಕೆ ಕಾರಣ ಯಾರು? ನೀನು ಈ ಸಮಾಧಾನಕ್ಕೆ ಕಾರಣ ಯಾರು? ಎಷ್ಟೋ ಜನರು ನಾವೇನ್ ಮಾಡ್ತೀವಿ ಗೊತ್ತಾ, ನಾನು ಅದು ಮಾಡಿದೆ, ಹೀಗೆ ಮಾಡಿದೆ, ಅದು ಮಾಡಿದೆ, ಇದು ಮಾಡಿದೆ. ಆದ್ರೆ ಯಾರು ಯೇಸುವಿನ ಪ್ರಸನ್ನತೆಯನ್ನು, ಅದನ್ನ ಸಾನ್ನಿಧ್ಯವನ್ನು ಜನರ ಮುಂದೆ ನಾನು ಯೇಸುವಿನನ್ನು ಅಂತ ಒಪ್ಪಿಕೊಳ್ತಾರೋ, ನಾನು ಇವತ್ತು ಬದುಕ್ತಾ ಇರೋದು ಯೇಸುವಿನಿಂದ, ಯೇಸುವಿಗಾಗಿಯೇ, ಯೇಸುವೇ ನನ್ನ ಜೀವಿತ ಅಂತ ಹೇಳ್ತಾರೋ, ಅವರ ಬದುಕನ್ನ ಯೇಸು ಆಶೀರ್ವಾದ ಮಾಡ್ತಾರೆ. ಆಶೀರ್ವಾದ ಅಂತಂದ್ರೆ ಬರೀ ಐಶ್ವರ್ಯ ಅಲ್ಲ. ಪ್ರಿಯ ದೇವರ ಮಕ್ಕಳೇ, ಆ ಶೂನ್ಯನ ಸ್ತ್ರೀ ಮಗನು ಸೀನಿಂದ 7 ಸೀನಿಗಳಿಗೆ ಮೊದಲನೇ ಆತ್ಮಿಕ ಅರ್ಥ, ನಾನು ಕ್ರಿಸ್ತನವನು, ನಾನು ಯೇಸುವಿಗೆ ಸಂಬಂಧಪಟ್ಟವನು ಅಂತ ಜನರ ಮುಂದೆ ಬಹಿರಂಗವಾಗಿ ಹೇಳಿದೆ. ನೀನು ಹೇಳ್ತೀಯಾ? ನೀನು ಹೇಳ್ದ ಒಂದು ಸನ್ನಿವೇಶಗಳು ದೇವರಿಗೆ ಕೊಡ್ತಾರೆ, ನಿನ್ನ ಕುಟುಂಬಕ್ಕೆ ತೆಗೆದುಕೊಂಡ್ಬರ್ತಾನೆ, ನಿನ್ನ ಮಕ್ಕಳು ತೆಗೆದುಕೊಂಡ್ಬರ್ತಾನೆ, ನಿನ್ನ ಮಕ್ಕಳು, ನೀನು, ನಿನ್ನ ಇಡೀ ಕುಟುಂಬ ಜನರಿಗೆ ನಾನು ಯೇಸುವಿನವನು ಅಂತ ಹೇಳ್ಕೊಳ್ಳುವಂತ ಧೈರ್ಯ, ಸಾಮರ್ಥ್ಯ, ಬಲ, ಶಕ್ತಿ ನಿನಗಿದೆ. ಪ್ರಿಯ ದೇವರ ಜನರೇ, ನಾನು ಕ್ರಿಸ್ತನವನೆಂಬುದಾಗಿ ಜನರ ಮುಂದೆ ಒಪ್ಪಿಕೊಳ್ಳಬೇಕು. ಯೇಸು ಕ್ರಿಸ್ತನು ನಿನಗಾಗಿ ಕಲ್ವಾರಿ ಶಿಲುಬೆ ಮೇಲೆ ಯೆರೂಸಲೇಮ್ ಪಟ್ಟಣದಲ್ಲಿ, ಆ ಒಂದು ಯೆರೂಸಲೇಮಿನ ಬೀದಿಗಳಲ್ಲಿ ಕಲ್ವಾರಿ ಶಿಲುಬೆಯನ್ನು ಹೊತ್ತ ಜನತೆಯನ್ನು ಉಗಿಸಿಕೊಂಡು, ಜನತೆಯನ್ನು ಬಯಸಿಕೊಂಡು, ಚೀಟು ಅನಿಸಿಕೊಂಡ ಕಲ್ವಾರಿ ಶಿಲುಬೆಯ ಅವಮಾನವನ್ನು ನಿನಗಾಗಿ ಹೊತ್ತು ಹೋದ. ಆ ಅವಮಾನವನ್ನು ನಿನಗೋಸ್ಕರವಾಗಿ ಹೊತ್ತು ಕಲ್ವಾರಿ ಶಿಲುಬೆಯಲ್ಲಿ ಆ ಒಂದು ಗೋಲ್ಗೊಥಾ ಬೆಟ್ಟದಲ್ಲಿ ನಿನಗಾಗಿ ಇದನ್ನಲ್ವಾ, ಇವತ್ತು ನಿನ್ನ ಜೀವಿತದಲ್ಲಿ ನೀನು ಚೆನ್ನಾಗಿರೋದಕ್ಕೂ, ನೀನು ಸಂತೋಷವಾಗಿರೋದಕ್ಕೂ, ನೀನು ಉನ್ನತವಾಗಿರೋದಕ್ಕೂ ಕಾರಣ ಯೇಸು ಕ್ರಿಸ್ತನೇ.
ಅವರ ಬಗ್ಗೆ ನೀವು ಸಾಗಲಿಕ್ಕೆ ಸಾಧ್ಯ ಇಲ್ಲ. ಅವರ ಬಗ್ಗೆ ನೀನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸೀಕ್ರೆಟ್ ಬಿಲಿವರ್ ಆಗಿರಬೇಡ, ಸೀಕ್ರೆಟ್ ಆಗಿರಬೇಡ. ಯೇಸುವನ್ನೇ ನಾನು ಆರಾಧಿಸ್ತೇನೆ ಎಂಬುದಾಗಿ ಪಬ್ಲಿಕ್ ನಲ್ಲಿ ಹೇಳು. ಎಷ್ಟು ಜನರು ನೀವು ಯೇಸುವಿನ ಬಗ್ಗೆ ಸಾಕ್ತಾ ಇದ್ದೀರಿ. ನೀವು ಇರುವಂತ ಗ್ರಾಮದಲ್ಲಿ ಜನರು ರಕ್ಷಣೆ ಹೊಂದ್ತಾ ಇಲ್ಲ. ನೀವು ಇರುವಂತ ಊರಿನಲ್ಲಿ ಜನ ರಕ್ಷಣೆ ಹೊಂದ್ತಾ ಇಲ್ಲ. ನೀವು ಇರುವಂತ ಜಾಗದಲ್ಲಿ ಜನರು ರಕ್ಷಣೆಯ ಅನುಭವಕ್ಕೆ ಬರ್ತಾ ಇಲ್ಲ. ಬಿಕಾಸ್ ಯಾಕಂತಂದ್ರೆ ನೀನು ಯೇಸುವಿನ ಕುರಿತು ಮಾತನಾಡ್ತಾ ಇಲ್ಲ, ಯೇಸುವಿನ ಕುರಿತು ಹೇಳ್ತಾ ಇಲ್ಲ, ಯೇಸುವಿನ ಕುರಿತು ಹೇಳ್ತಾ ಇಲ್ಲ. ಭಯ, ನಾಚಿಕೆ, ಅವಮಾನ ನಮಗೆ ಹೇಗೆ ಹೇಳ್ಬಿಟ್ಟು ಅವ್ರೇನು ಅನ್ಕೊಂಡ್ಬಿಡ್ತಾರೋ, ಇವ್ರೇನು ಅನ್ಕೊಂಡ್ಬಿಡ್ತಾರೋ. ಪ್ರತಿದಿನ ಒಬ್ಬರಿಗಾದ್ರೂ ಯೇಸುವಿನ ಬಗ್ಗೆ ಸಾಕು. ಪ್ರತಿದಿನ ಒಬ್ಬರಿಗಾದ್ರೂ ಯೇಸುವಿನ ಕುರಿತಾಗಿ ಸಾಕು. ಯೇಸುವಿನ ಕುರಿತಾಗಿ ಜನರು ನಮ್ಮನ್ನ ಹುಚ್ಚ ಅಂದ್ಕೊಂಡು ಪರವಾಗಿಲ್ಲ, ಜನರು ನಮ್ಮನ್ನ ಏನು ಅಂದ್ಕೊಂಡು ಪರವಾಗಿಲ್ಲ, ಯೇಸುವಿನ ಬಗ್ಗೆ ಸಾಕು. ಶಿಲುಬೆಯ ಮಾತು ಲೋಕದಲ್ಲಿರುವಂತವರಿಗೆ ಹುಚ್ಚು ಮಾತು, ನಮಗೆ ದೇವರ ಶಕ್ತಿ. ಹಲ್ಲೆಲೂಯಾ. ಲೋಕದಲ್ಲಿರುವಂತವರಿಗೆ ಹುಚ್ಚು ಮಾತು, ಮಾತಾಡದೆ ಕೃಷ್ಣನಲ್ಲಿ ಇಲ್ಲದೆ ಇರುವಂತವರಿಗೆ ಹುಚ್ಚು ಮಾತು, ದೇವರಲ್ಲಿ ಆತ್ಮಿಕವಾಗಿ ಬೆಳೆದಿರುವಂತವರಿಗೆ ಹುಚ್ಚು ಮಾತು. ಆದರೆ ದೇವರಲ್ಲಿರುವಂತವರಿಗೂ ಶಕ್ತಿ, ದೇವರಲ್ಲಿರುವಂತವರಿಗೂ ಬಲ. ಪ್ರಿಯ ಸಹೋದರಿ, ಕ್ರಿಸ್ತನನ್ನ ಬಹಿರಂಗವಾಗಿ ಪ್ರಚುರಪಡಿಸು. ನಿನ್ನ ನನ್ನ ಜೀವಿತದಲ್ಲಿ ಯೇಸುವನ್ನ ಸ್ತುತಿಸಿ ಆರಾಧಿಸಬೇಕು. ಮೊದಲನೇ ಸೀನ್, ಯೇಸುವಿಗಾಗಿ ನಾನು ಯೇಸುವಿನವನು, ನಾನು ಕ್ರಿಸ್ತನಿಗೆ ಸಂಬಂಧಪಟ್ಟದ್ದು, ನನ್ನ ಕುಟುಂಬ ಯೇಸುವಿಗೆ ಸಂಬಂಧಪಟ್ಟದ್ದು ಅಂತ ಬಹಿರಂಗವಾಗಿ ನೀನು ಹೇಳಬಲ್ಲೆ. ಜನರಿಗೆ ಎಷ್ಟು ಜನರಿಗೆ ನೀನು ಸಾಕ್ತಾ ಇದ್ದೀವಿ. ಯಾವಾಗ ನಮಗೆ ಚರ್ಚೆಗೆ ಹೋಗ್ತಾ ಇರೋದು ಭಯ, ಧೈರ್ಯ ಇಲ್ಲ. ಧೈರ್ಯ ಇದ್ದು ಯೇಸುಗೋಸ್ಕರ ಜೀವಿಸಲ್ಲ. ಹಲ್ಲೆಲೂಯಾ. ಪ್ರಿಯ ಸಹೋದರಿ ಸಹೋದರ, ಯೇಸುವಿಗಾಗಿ ಬಹಿರಂಗವಾಗಿ ಸಾಕ್ಷಿ. ಪಾಪದ ಪಾಲ ಅವನು ಶೂನ್ಯಕ್ಕೆ ಸ್ತ್ರೀಯ ಮಗನು ಸತ್ತು ಹೋದ, ಎಲೀಷನನ್ನು ಬದುಕಿಸಿದ. ನಾವು ಒಂದು ಕಾಲದಲ್ಲಿ ಲೋಕಕ್ಕೆ, ಪಾಪಕ್ಕೆ, ಶರೀರಗಳಿಗೆ ಮಾತ್ರ ಸೈತಾನನ ಅಡಿಯಾಗಿ ಬಿಟ್ಟುಕೊಂಡವರಾಗಿ ನಾವು ಸತ್ತು ಹೋಗಿದ್ದು, ನಾವು ಕೂಡ ಮರಣ ಹೊಂದಿದ್ದು. ಯಾವಾಗ ಯೇಸು ಕ್ರಿಸ್ತನ ಸುವಾರ್ತೆಯನ್ನು ಕೇಳಿ, ಯೇಸು ಕ್ರಿಸ್ತನ ವಾಕ್ಯವನ್ನು ಕೇಳಿ, ಯೇಸು ಕ್ರಿಸ್ತನ ಪ್ರಸನ್ನತೆಯನ್ನು ಅನುಭವಿಸುತ್ತಾ, ಯೇಸು ಕ್ರಿಸ್ತನ ಅಂಗೀಕರಿಸಿಕೊಳ್ಳುವ, ದೇಶಸ್ಥಾನ ತೆಗೆದುಕೊಳ್ಳುವ, ಆಗ ನಾವು ಬದುಕುವ ಪ್ರಾಣಿಗಳಲ್ಲ. ನಾವು ಬದುಕುವುದು ಮರಣಕ್ಕೆ ಸತ್ತವರಾಗಿದ್ದಂಥ ನಮ್ಮನ್ನ ಕ್ರಿಸ್ತನಲ್ಲಿ ಎಬ್ಬಿಸಿದಂಥ, ಕ್ರಿಸ್ತನಲ್ಲಿ ಪುನರುತ್ಥಾನಗೊಳಿಸಿದಂಥ ಆ ದೇವರು ನನಗೂ ಜೀವವನ್ನು ಕೊಡುತ್ತಾರೆ. ನಾವು ಪುನರುತ್ಥಾನ ಹೊಂದಿದ್ದೀವಿ. ಈಗ ನಾವು ಹೇಳಬೇಕಾಗಿರುವುದು, ನಾವು ಪುನರುತ್ಥಾನ ಅಂದ್ರೆ ಮರು ಜೀವವನ್ನು ಹೊಂದಿಕೊಂಡು ಬಂದಿದ್ದೀವಿ. ಆತ್ಮಿಕ ಜೀವಿತದಲ್ಲಿ ನಾವು ಪುನರುತ್ಥಾನ ಹೊಂದಿದಂಥವರು, ಪುನರುತ್ಥಾನಕ್ಕೆ ಸದೃಢವಾಗಿರುವಂಥವರು. ದಿನ ನನ್ನ ಜೀವಿತದಲ್ಲಿ ಆತ್ಮಿಗೆ ಸಾಕ್ಷಿಯಾಗಿ ಜೀವಿಸಬೇಕು. ಎರಡನೇದಾಗಿ, ಬದಲಾದ ಸ್ವಭಾವಗಳೊಂದಿಗೆ ನಾವು ಕ್ರಿಸ್ತನನ್ನು ತೋರಿಸ್ತಾರೆ. ಬದಲಾದ ಸ್ವಭಾವ ಎಲ್ಲಿಯವರೆಗೂ ಅವನು ಮರಣವನ್ನು ಅನುಭವಿಸುವವರೆಗೂ ಸಾಮಾನ್ಯವಾಗಿ ಜೀವಿಸ್ತಾ ಇದ್ದ. ಏನಾದರೂ ಬಗ್ಗೆ ಏನು ಬಂದಿದ್ದಾನೋ, ಏನು ಬರಲಿಲ್ಲ. ಏನೋ ಭೂಮಿ ಮೇಲೆ ಬಂದಿದ್ದೀನಿ, ಜೀವನ ಮಾಡ್ಕೊಂಡು ಹೋಗ್ತಾನ. ಹಳೆ ಸ್ವಭಾವಗಳಲ್ಲಿ, ಹಳೆ ವ್ಯಕ್ತಿತ್ವದಲ್ಲಿ, ಹಳೆ ಜೀವನದಲ್ಲಿ ಬದುಕೊಂಡು ಹೋಗ್ತಾ ಇದ್ದ. ಆದ್ರೆ ಯಾವಾಗ ಯೇಸುವನ್ನು ಬದುಕಿಸಿದ್ನೋ ಅದರ ಅರ್ಥ ಎರಡನೇ ಸೀನ್ ಅರ್ಥ ಏನು ಗೊತ್ತಾ? ಬದಲಾದ ಸ್ವಭಾವಗಳೊಂದಿಗೆ ಯೇಸು ಕ್ರಿಸ್ತನನ್ನ ಪರಿಚಯಪಡಿಸುವಂತ. ಪ್ರಿಯ ದೇವರ ಮಕ್ಕಳೇ, we are not perfect. ನಾವು ಪರ್ಫೆಕ್ಟ್ ಅಲ್ಲ. ಆದಂತ ನಮ್ಮ ಜೀವನದಲ್ಲಿ ನಾವು ಯಥಾರ್ಥವಾಗಿ ನಡೆಯಲಿಕ್ಕಾಗಲ್ಲ, ಯಥಾರ್ಥವಾಗಿ ಜೀವಿಸಲಿಕ್ಕೆ ಸಾಧ್ಯ ಇಲ್ಲ. ನಿನ್ನ ನನ್ನ ಬದುಕಿನಲ್ಲಿ ಬದಲಾವಣೆ ಆಗಬೇಕು. ನಿನ್ನ ಜೀವನದಲ್ಲಿ ಯೇಸುವನ್ನು ನಂಬುವುದಕ್ಕಿಂತ ಮುಂಚೆ ಇದ್ದಂತ ಸ್ವಭಾವಗಳು ಇನ್ನೂ ನಿನ್ನಲ್ಲಿದ್ದರೆ ನೀನು ಇನ್ನೂ ಕ್ರಿಸ್ತನಿನಲ್ಲಿಲ್ಲ. 5ನೇ ಅಧ್ಯಾಯ 17ನೇ ವಚನ. ಯಾವನಾದರೂ ಹೀಗಿರಲಾಗಿ ಯಾವನಾದರೂ ಕ್ರಿಸ್ತನಿಗಿದ್ದರೆ, ಯಾವನಾದರೂ
ಯೇಸುವನ್ನ ನಂಬುವುದಕ್ಕಿಂತ ಮುಂಚೆ ನೀನು ಸುಳ್ಳುನಾಗಿದ್ರೆ, ನೀನು ಜಾಸ್ತಿ ಸುಳ್ಳು ಹೇಳ್ತಾ ಇದ್ರೆ, ಯೇಸುವಿನ ನಂಬುವ ಮೇಲೆ ಆ ಸುಳ್ಳು ನಿನ್ನಲ್ಲಿ ಬರಬಾರ್ದು. ಸುಳ್ಳು ನೀನು ಹೇಳ್ಬಾರ್ದು, ಸುಳ್ಳು ನಿನ್ನ ಜೀವನದಲ್ಲಿ ಬರಬಾರ್ದು, ಸುಳ್ಳೇ ನಿನ್ನ ಬದುಕಾಗಬಾರ್ದು. ನೀನು ಇನ್ನೂ ಸುಳ್ಳು ಹೇಳ್ತಾ ಇದ್ರೆ ಕ್ರಿಸ್ತನು ನಿನ್ನಲ್ಲಿ ಇಲ್ಲ. I preach biblically. I preach biblically. ನಾನು ಸತ್ಯವನ್ನ ಮೂಲಕ ಸತ್ಯವನ್ನು ಪ್ರಸಂಗಿಸ್ತೇನೆ. ನೀನು ಯೇಸುವನ್ನ ನಂಬುವುದಕ್ಕಿಂತ ಮುಂಚೆ ಸುಳ್ಳುನಾಗಿದ್ರೆ, ಸುಳ್ಳು ಕಥೆಗಳನ್ನು ಕಟ್ತಾ ಇದ್ರೆ, ಸುಳ್ಳು ಸಾಕ್ಷಿಗಳನ್ನು ಹೇಳ್ತಾ ಇದ್ರೆ, ಯೇಸು ಸ್ವಾಮಿ ನಂಬುದ ಮೇಲೆ ನೀನು ಬದಲಾಗಲಿಲ್ಲ ಅಂತಂದ್ರೆ ನಿನ್ನೊಳಗಡೆ ಕ್ರಿಸ್ತನು ಇಲ್ಲ, ನೀನು ನೂತನ ಸೃಷ್ಟಿ ಆಗಲಿಲ್ಲ. ಇನ್ನು ತಪ್ಪಿಸುತ್ತಲೇ ಯೇಸು ನಂಬುವುದಕ್ಕಿಂತ ಮುಂಚೆ ಮನೆಯ ಪಾತ್ರೆಗಳನ್ನ ಜಜ್ತಾ ಇದೆ ಅಂದ್ರೆ, ಇವಾಗಲೂ ಅದೇ ಪಾತ್ರೆಗಳನ್ನ ಜಜ್ತಾ ಇದೆ ಅಂತಂದ್ರೆ ನಿನ್ನ ಒಳಗಡೆ ಯೇಸು ಇಲ್ಲ. ನಿನ್ನ ಸ್ವಭಾವಗಳು ಕ್ರಿಸ್ತನ ಹೋಲಿಕೆಗೆ ಸರಿಯಾಗಿ ಮಾರ್ಪಡಬೇಕು. ಕ್ರಿಸ್ತನ ಹಾಗೆ ಮಾರ್ಪಡಬೇಕು, ಯೇಸುವಿನ ಹಾಗೆ ಮಾರ್ಪಡಬೇಕು. ಎಷ್ಟು ಜನರ ಸ್ವಭಾವಗಳು ಬದಲಾಗಿದೆ, ಎಷ್ಟು ಜನರ ಸ್ವಭಾವಗಳು ಚೇಂಜ್ ಆಗಿದೆ, ಎಷ್ಟು ಜನರ ಸ್ವಭಾವಗಳು ಕ್ರಿಸ್ತನ ಹಾಗೆ ಆಗ್ತಾ ಇದೆ, ಕ್ರಿಸ್ತನ ಹಾಗೆ ಆಗ್ತಾ ಇದೆ. ನಾನು ಹೇಳ್ತೇನೆ, we are not perfect, but ಪರಿಶುದ್ಧಾತ್ಮನ ಸಹಾಯದಿಂದ ನಾವೆಲ್ಲರೂ ಕ್ರಿಸ್ತನ ಹಾಗೆ ಆಗ್ತೀವಿ. ಬದಲಾದ ಸ್ವಭಾವ. ಕುಟುಂಬದಲ್ಲಿ ಸಹೋದರಿ, ಅತ್ತೆಯಾದಂತ ನೀನು ನಿನ್ನ ಸೊಸೆಯನ್ನ ಹೇಗೆ ಮಾತಾಡಿಸ್ತೀಯ? ಯೇಸುವಿನ ನಂಬುವುದಕ್ಕಿಂತ ಮುಂಚೆ ಹೇಗೆ ಮಾತಾಡಿಸ್ತಾ ಇದ್ದೋ, ಯೇಸುವಿನ ನಂಬಿ ಯೇಸುವಿನ ಅಂಗೀಕರಿಸಿಕೊಂಡ ಮೇಲೆ ಅದೇ ಸ್ವಭಾವ ನಿಮ್ಮ ಕಡೆ ಇದೆಯಾ? ಸೊಸೆಯಾಗಿ ನೀನು ಯೇಸುವಿನ ನಂಬುವುದಕ್ಕಿಂತ ಮುಂಚೆ ಯಾವ ರೀತಿ ನಡ್ಕೊಳ್ತಾ ಇದ್ದೋ, ಯೇಸುವಿನ ನಂಬಿ ಅಂಗೀಕರಿಸಿಕೊಂಡ ಮೇಲೆ ಅದೇ ರೀತಿಯಾದಂತ ರೀತಿ ಜೀವಿಸ್ತಾ ಇದೆಯಾ? ಲೋಕದವರ ಸೊಸೆಯಿಂದ ನೀನು ಜೀವಿಸ್ತಾ ಇದೆಯಾ? ಎಚ್ಚರಿಕೆ ಸಹೋದರಿ, ನಿನ್ನೊಳಗೆ ಕ್ರಿಸ್ತನಿಲ್ಲ. ಕ್ರಿಸ್ತನ್ ಇದ್ದರೆ ನಿನ್ನ ಜೀವಿತ ಮಾರ್ಪಾಡು. ಕ್ರಿಸ್ತನ್ ಇದ್ದರೆ ನಿನ್ನ ಜೀವಿತದಲ್ಲಿ ಪರಿಪೂರ್ಣ ಬದಲಾವಣೆ. ಕ್ರಿಸ್ತನ್ ಇದ್ದರೆ ಈ ಕಡೆ ಸಹೋದರ, ಯೇಸುವನ್ನು ನಂಬುವುದಕ್ಕಿಂತ ಮುಂಚೆ ಹೇಗೆ ಸ್ವಭಾವಗಳಿದ್ದೋ ಬದಲಾಗಿದೆಯೋ ಇಲ್ಲ? ಯೇಸು ಕ್ರಿಸ್ತನ ಅಂಗೀಕರಿಸಿಕೊಂಡ ಮೇಲೆ ನಿನ್ನ ಜೀವಿತ ಬದಲಾವಣೆ ಕಡೆ ನಡೀತಾ ಇದೆಯಾ ಇಲ್ಲ ಅದೇ ರೀತಿ ಇದೆಯಾ? ಎರಡನೇ ಶ್ರೀನು, ನಾವು ಬದಲಾಗಿದ್ದೇವೆ ಎಂಬುದಾಗಿ ನಾವು ಯೇಸು ಕ್ರಿಸ್ತನ ಅಂಗೀಕರಿಸಿಕೊಂಡ್ರಿಂದ ಬದಲಾವಣೆಯನ್ನ ಯೇಸು ಕ್ರಿಸ್ತನಿಗೆ ನಾವು ಪ್ರಪಂಚಕ್ಕೆ ತೋರಿಸೋಣ. ಬದಲಾವಣೆ ಇಲ್ಲ, ಅದೇ ರೀತಿ ಮಾತು, ಅದೇ ರೀತಿ ಯೋಚನೆ, ಅದೇ ರೀತಿ ಜೀವಿತ, ಅದೇ ರೀತಿಯಾಗಿ ನೀನು ನಡ್ಕೊಂಡು ಹೋಗ್ತಾ ಇದೆಯಾ ಅಂತಂದ್ರೆ ನಿನ್ನೊಳಗೆ ಕ್ರಿಸ್ತನಿಲ್ಲ. ನಿನ್ನ ಅದಕ್ಕೆ ದೇವರ ವಾಕ್ಯದಲ್ಲಿ ಬಂದಿದೆ, ನಿಮ್ಮಲ್ಲಿ ಯೇಸು ಕ್ರಿಸ್ತನು ಇದ್ದಾನೋ ಇಲ್ಲವೋ ಪರೀಕ್ಷಿಸಿಕೊಳ್ಳ್ರಿ, ಇಲ್ಲದಿದ್ದರೆ ನೀವು ಅಯೋಗ್ಯರೇ ಸರಿ. ಇಲ್ಲದಿದ್ದರೆ ನೀವು ಅಯೋಗ್ಯರೇ ಸರಿ. ಯೇಸು ಕ್ರಿಸ್ತನ ರಕ್ತದಿಂದ ತೊಳೆಯಲ್ಪಡೋದಕ್ಕಿಂತ ಮುಂಚೆ, ಯೇಸು ಕ್ರಿಸ್ತನ ವಾಕ್ಯವನ್ನು ಓದುವುದಕ್ಕಿಂತ ಮುಂಚೆ, ಯೇಸು ಕ್ರಿಸ್ತನನ್ನ ಸ್ತುತಿಸುವುದಕ್ಕಿಂತ ಮುಂಚೆ, ಯೇಸು ಕ್ರಿಸ್ತನ ಹೆಸರನ್ನ ಆರಾಧಿಸುವುದಕ್ಕಿಂತ ಮುಂಚೆ ಹೇಗಿದ್ದೋ ಈಗ ಆ ಯೇಸು ಕ್ರಿಸ್ತನ ನಂಬಿಕೊಂಡ ಮೇಲೆ ಅದು ರಕ್ತ ತೊಳೆಯಲ್ಪಟ್ಟ ಮೇಲೆ ನೀನು ಹಾಗೆ ಕೂಡುದು. ಹಾಗಂದ್ರೆ ನಾವು ಇವತ್ತು ಎಲ್ಲಿ ನಾವು ಮೋಸ ಹೋಗ್ತಾ ಇದ್ದೀವಿ ಅಂದ್ರೆ, ನಮ್ಮ ವೇಷಭೂಷಗಳು ಬದಲಾಗ್ತಾ ಇದೆ, ನಮ್ಮ ಆಶೀರ್ವಾದಗಳು ಬದಲಾಗ್ತಾ ಇದೆ, ನಮ್ಮ ದಿನನಿತ್ಯ ಜೀವಿತ ಬದಲಾಗ್ತಾ ಇದೆ, ನಮ್ಮ ಸ್ಯಾಲರಿ ಜೀವಿತ ಬದಲಾಗ್ತಾ ಇದೆ, ನಮ್ಮ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಗಳು ಬದಲಾಗ್ತಾ ಇದೆ, ನಮ್ಮ ಸ್ಟೇಟಸ್ಗಳು ಬದಲಾಗ್ತಾ ಇದೆ. ನಾವು ಕೇಳೋದು ಅದೆಲ್ಲ ಬದಲಾವಣೆ ಯೇಸು ಕೊಡ್ತಾನೆ. ಯೇಸು ಅನ್ನೋದೆಲ್ಲವನ್ನ ಹಿಂಬಾಲಿಸುತ್ತೆ. ಬಟ್ ಐ ಆಮ್ ಆಸ್ಕಿಂಗ್ ಯು, ನಾನು ನಿಮಗೆ ಕೇಳುವಂತ ಪ್ರಶ್ನೆ, ನಿನ್ನ ಬದುಕು ಬದಲಾಗಿದೆ, ನಿನ್ನ ಸ್ವಭಾವಗಳು ಬದಲಾಗಿದೆ. ನಿನ್ನ ಕುಟುಂಬದಲ್ಲಿ ಅತ್ತೆ, ನಮ್ಮಲ್ಲಿ ಎಷ್ಟು ಅತ್ತೆ ಅಂದ್ರೆ
ಓದದೇ ಇರುವಂತಹ ಸೊಸೆಯನ್ನರನ್ನ ದೇವರ ಕಡೆ ತರಬೇಕಾದ್ರೆ ನೀ ಮಾತು. ಎಷ್ಟು ಜನ ಸೊಸೆಯರು ನಮ್ಮಲ್ಲಿದ್ದೀರಿ ಇಲ್ಲಿ? ನಿನ್ನ ಕುಟುಂಬ ದೇವರನ್ನ ಕರ್ಕೊಳ್ಬೇಕಾದ್ರೆ ಅವರಿಗೆ ನೀನು ಬದಲಾಗಿದೆಯಾ, ನಿನ್ನ ಗಂಡನಿಗೆ ನೀನು ಬದಲಾಗಿದ್ದೀನಿ ಅಂತ ತೋರಿಸಿದಾಗ ರಕ್ಷಣೆ ಹೊಂದದೇ ಇರುವಂತಹ ಗಂಡ ರಕ್ಷಣೆ ಕೊಡ್ತಾರೆ. ಐ ಚಾಲೆಂಜ್ ಯು. ಬೈಬಲ್ ಬಿಬ್ಲಿಕಲ್ ಆಗಿ ಮಾತಾಡ್ತಾರೆ. ದೇವರ ವಾಕ್ಯದಲ್ಲಿ ಬಂದಿದೆ, ನಿಮ್ಮಲ್ಲಿ ಯಾರಾದ್ರೂ ಯೇಸು ನಿಮ್ಮ ಗಂಡರು ಯೇಸು ನಂಬಲಿಲ್ಲ ಅಂತಂದ್ರೆ ಅವರಿಗೆ ನಿಮ್ಮ ಸದ್ಗುಣಗಳನ್ನು ನೋಡಿ ಅವರು ರಕ್ಷಣೆ ಹೊಂದ್ತಾರೆ. ನಿಮ್ಮ ಸದ್ಗುಣಗಳನ್ನು ನೋಡಿ ಅವರು ರಕ್ಷಣೆ ಹೊಂದ್ತಾರೆ. ನಿಮ್ಮ ಒಳ್ಳೆ ಗುಣಗಳನ್ನು ನೋಡಿ ರಕ್ಷಣೆ ಹೊಂದ್ತಾರೆ. ನಿಮ್ಮ ಅತ್ತೆ ನಿನ್ನ ಸೊಸೆ ಬದಲಾಗಬೇಕಾ? ನಿನ್ನ ಒಳ್ಳೆ ಗುಣಗಳು. ನಿನ್ನ ಅತ್ತೆ ಬದಲಾಗಬೇಕಾ? ನಿನ್ನ ಒಳ್ಳೆ ಗುಣಗಳು, ನಿನ್ನ ಒಳ್ಳೆ ಸ್ವಭಾವಗಳು, ನಿಮ್ಮ ಒಳ್ಳೆಯ ತನವನ್ನು ನೋಡಿ ಜನರು ಅವರಿಗೆ ನಾಚಿಕೆಯಾಗಿದೆ. ನಿಮ್ಮ ಒಳ್ಳೆಯತನ, ನಿಮ್ಮ ಬದಲಾದ ಜೀವಿತ ನೋಡಿ ಅವರಿಗೆ ನಾಚಿಕೆಯಾಗಿ ಅಯ್ಯೋ ನಾನು ಈ ರೀತಿ ಮಾಡಿದಂತ ರಕ್ಷಣೆ. ಅಮೆರಿಕ ದೇಶದಲ್ಲಿ ಒಂದು ಸಹೋದರಿ, ಬಹು ಆತ್ಮಿಕವಾದಂಥ ಸಹೋದರಿ, ಕರ್ತನಿಗಾಗಿ ದಾಹವುಳ್ಳಂಥ ಸಹೋದರಿ, ಕರ್ತನಿಗಾಗಿ ವೈರಾಗ್ಯವಾದಂಥ ಸಹೋದರಿ. ಯೇಸು ಸ್ವಾಮಿ ನಂಬುವುದಕ್ಕಿಂತ ಮುಂಚೆ ತನ್ನ ಗಂಡ ದೊಡ್ಡ ಹುಡುಗ ಆಗಿರುವಾಗ ಆ ಗಂಡನ ನೋಡಿ ಬಹಳ ಕೋಪಿಸ್ತಾ ಇದ್ದಂತೆ, ಬಹಳ ಕೋಪ ಮಾಡಿಕೊಂಡು ಗಂಡನ ಜೊತೆ ಯಾವಾಗಲೂ ಜಗಳ ಮಾಡ್ತಾ ಇದ್ದಂತೆ. ಒಂದು ದಿನ ಆಕೆಗೆ ಸುವಾರ್ತೆ ಬರುತ್ತೆ. ಒಂದು ದಿನ ಆಕೆ ಯೇಸುವನ್ನು ಅಂಗೀಕರಿಸಿಕೊಳ್ತಾರೆ. ಒಂದು ದಿನ ಯೇಸುವಿನ ಪ್ರೀತಿ ಬಗ್ಗೆ ತಿಳ್ಕೊಳ್ತಾರೆ. ಯಾವಾಗ ಯೇಸುವಿನ ಪ್ರೀತಿ ಬಗ್ಗೆ ತಿಳ್ಕೊಂಡು, ಯೇಸುವಿನ ಕರ್ತನ ಬಗ್ಗೆ ತಿಳ್ಕೊಂಡು, ಯೇಸುವಿನ ವಾಕ್ಯದ ಬಗ್ಗೆ ತಿಳ್ಕೊಂಡು, ಯೇಸುವನ್ನು ಅಂಗೀಕರಿಸಿಕೊಂಡು ಆಕೆ ಬದಲಾವಣೆಯಾಗಿ ಮಾರ್ಪಡ್ತಾಳೆ. ಬದಲಾದ ಮೇಲೆ ಆಕೆ ಯಾವಾಗಲೂ ಪ್ರಾರ್ಥನೆಗೆ ದೇವರ ಸನ್ನಿಧಾನಕ್ಕೆ ಹೋಗ್ತಾರೆ, ಪ್ರಾರ್ಥನೆ ಮಾಡಲಿಕ್ಕೆ ಹೋಗ್ತಾರೆ. ಈ ಬದಲಾವಣೆಯಿಂದ ಕಂಡಂತ ಗಂಡ ಇನ್ನೂ ಹೆಚ್ಚು ಕುಡಿಲಿಕ್ಕೆ ಆರಂಭ ಮಾಡಿ ಹೆಂಡತಿಯನ್ನ ಹೊಡಿಲಿಕ್ಕೆ ಆರಂಭ ಮಾಡ್ತಾರೆ. ಚರ್ಚೆಗೆ ಹೋಗ್ಬೇಡ ಅಂತ ಹೊಡಿಲಿಕ್ಕೆ ಆರಂಭ ಮಾಡಿದಾಗ ಈ ಸಹೋದರಿ ಬಿಡಲಿಲ್ಲ ಅಂತೆ, ಈ ಸಹೋದರಿ ಸೋತೋಗಿಲ್ಲಂತೆ. ಈ ಸಹೋದರಿ ಏನ್ ಮಾಡ್ತಾರೆ ಗೊತ್ತಾ? ಇಲ್ಲ, ನಾನು ದೇವರು. ಬದಲಾದ ಸ್ವಭಾವಗಳೊಂದಿಗೆ ತನ್ನ ಸ್ವಭಾವಗಳನ್ನ ಬದಲಾಯಿಸಿಕೊಂಡು ಕರ್ತನ ಆಲಯಕ್ಕೆ ಹೋಗ್ತಾ ಇದ್ದು, ಕರ್ತನ ಶಾಂತಿಗೆ ಹೋಗ್ತಾ ಇದ್ದು, ಕರ್ತನ ರಕ್ಷಣೆ ಮಾಡ್ತಾ ಇದ್ದು. ಒಂದು ದಿನ ಪ್ರಾರ್ಥನೆಗೆ ಹೋಗಿ ಬಂದಂತ ಈ ಸಹೋದರಿಗೆ ಒಂದು ಆಘಾತ ಆಯಿತು. ಆ ಆಘಾತ ಏನಂದ್ರೆ, ತನ್ನ ಗಂಡ ಕುಡಿದು ಮತ್ತನಾಗಿ ಬಾಗಿಲನ್ನ ಲಾಕ್ ಮಾಡಿಬಿಟ್ಟಿದ್ದಾನೆ. ಬಾಗಿಲು ಲಾಕ್ ಮಾಡಿ ಸಮೃದ್ಧಿಯಾಗಿ ಮಾಡಿದ್ದಾನೆ. ಹೀಗೆ ಪ್ರಾರ್ಥನೆ ಮುಗಿಸ್ಕೊಂಡು ಬರ್ತಾಳೆ. ಪ್ರಾರ್ಥನೆ ಮುಗಿಸ್ಕೊಂಡು ಬಂದು ಚಳಿ, ಅಮೆರಿಕ ದೇಶದಲ್ಲಿ, ನಮ್ಮ ದೇಶದಲ್ಲಿ ಇದ್ದ ಹಾಗೆಲ್ಲ, ಅಮೆರಿಕ ದೇಶದಲ್ಲಿ ಬಹಳ ಕೋಲ್ಡ್, ಬಹಳ ಆ ಮಂಜು ಹಾಗೆ ಗಡ್ಡೆಟ್ಟಾಗಿ ಏನ್ ಮಾಡ್ತಾರೆ, ಮನೆಗಳ ಮೇಲೆ ಕಾಲುಗಳ ಮೇಲೆ ಇರ್ತದೆ. ಅಂತ ಚಳಿ, ಅಂತ ಮಂಜುಗಡ್ಡೆ ಇರುವಂತ ಸ್ಥಳ. ಇಂಥ ಸಂದರ್ಭದಲ್ಲಿ ಗಂಡ ಲಾಕ್ ಮಾಡಿದ್ದಾನೆ, ಗಂಡ ಹೊರಗಡೆಯಿಂದ ಲಾಕ್ ಮಾಡಿದ್ದಾನೆ. ಈ ಸಹೋದರಿ ಕಣ್ಣೀರಿನಿಂದ ಬಾಗಿಲು ಕೊಡ್ತಾರೆ. ಗಂಡ ತಿಳ್ಕೊಂಡ ನನ್ನ ಹೆಂಡತಿ ಸತ್ತೋಗ್ತಾಳೆ, ಅವಳು ಮರಣಕ್ಕೋಸ್ಕರ ಅಂತ ಏನ್ ಮಾಡ್ತಾ ಇದ್ದಾನೆ, ಕಾಯ್ತಾ ಇದ್ದಾನೆ. ಹೀಗೆ ಆಚೆಗಡೆ ಪ್ರಾರ್ಥನೆ ಮಾಡಿಕೊಂಡು ರಾತ್ರಿ ಎಲ್ಲ ಮಂಚಿನಲ್ಲಿ ಮಾಡಿದ್ದಾರೆ. ಆ ಮಂಚಿನಲ್ಲಿ ಕೈ ಕಾಲನ್ನು ಹಿಡಿದುಕೊಳ್ತಾ ಇದೆ. ಆ ಮಂಚಿನಲ್ಲಿ ಕೈ ಕಾಲನ್ನು ನೋವಾರಂಭ ಆಗ್ತಾ ಇದೆ. ದೇಹ ಎಲ್ಲ ತಂಪಾಗಿ ದೇಹಕ್ಕೆ ನೋವಾರಂಭ ಆಗ್ತಾ ಇದೆ. ಬೆಳಗ್ಗೆ ಶಾವ ಗಂಡ ಆಗುತ್ತೆ. ನಾನು ಹೆಂಡತಿಗೆ ತಕ್ಕ ಶಿಕ್ಷಣ ಕೊಟ್ಟಿದ್ದೀನಿ, ನಾನು ಹೆಂಡತಿಗೆ ತಕ್ಕ ಪಾಠ ಕಲಿಸಿದೆ ಅಂತೇಳಿ ಬಾಗುತ್ತಿರುವಾಗ ಆ ಹೆಂಡತಿ ಎದ್ದು ಏನ್ ಹೇಳ್ತಾರೆ ಗೊತ್ತಾ? ದೇವರು ನಿನ್ನನ್ನು ಆಶೀರ್ವಾದ ಅಂತ ಹೇಳಿ ಒಳಗಡೆ ಹೋಗಿ ಒಂದು ಕಾಫಿಯನ್ನ ರೆಡಿ ಮಾಡ್ತಾರೆ. ಕಾಫಿ ರೆಡಿ ಮಾಡಿ ಆ ಕಾಫಿ ತೆಗೆದುಕೊಂಡು ಗಂಡನ ಕೊಡ್ತಾರೆ. ಸ್ಟಿಲ್ ಐ ಲವ್ ಯು, ಸ್ಟಿಲ್ ನಾನು ನಿನ್ನನ್ನು ಪ್ರೀತಿಸ್ತೇನೆ. ಯೇಸು ನನಗೆ ಪ್ರೀತಿ ತೋರಿಸ್ತಾನೆ, ಆ ಪ್ರೀತಿ ನೀನು ತೋರಿಸ್ತೀನಿ ಅಂತ ಕಪ್ ಕಾಫಿ ಕೊಟ್ಟಾಗ ಗಂಡ ಕಣ್ಣೀರು ಸುರಿಸ್ತಾ ಹತ್ತು ಆಕೆಯನ್ನ ಕೈ ಇಟ್ಕೊಂಡು, ಅಮ್ಮ ನಾನು ತಿಳ್ಕೊಂಡೆ ನೀನು ನನ್ನ ಬೈತೀಯ, ನಾನು ತಿಳ್ಕೊಂಡೆ ನನಗೆ ಡೈವರ್ಸ್ ಕೊಡ್ತೀಯ, ನಾನು ತಿಳ್ಕೊಂಡೆ ನನಗೆ ನೀನು ಡಿವೋರ್ಸ್ ಕೊಡ್ತೀಯ, ನಾನು ತಿಳ್ಕೊಂಡೆ ನನಗೆ ಬಿಟ್ಟು ಹೋಗ್ತೀಯ ಅಂತ ತಿಳ್ಕೊಂಡೆ. ಆದ್ರೆ ನೀನು ಅದು ಮಾಡಿದೆ, ನನ್ನನ್ನು ಕ್ಷಮಿಸಿ ನನಗೆ ರೋಗ ಕಾಫಿ ಕೊಟ್ಟಲ್ಲ. ಐ ಆಮ್ ವೆರಿ ಸಾರಿ. ನೀನು ದೇವರೇ ಸತ್ಯವಾದ ದೇವರು, ನೀನು ದೇವರೇ ಸತ್ಯವಾದ ದೇವರು. ನೀನು ಬದಲಾದ ಜೀವಿತನೇ ನನ್ನನ್ನು ಬದಲಾಯಿಸಿದ್ರೆ ನಾನು ನೀನು ಯಾವ ದಾರಿ ಹೋದ ಅದೇ ದಾರಿ ಬರ್ತೀನಿ ಅಂತ ಅವತ್ತಿಂದ ಬೈಬಲ್ ಇಡು ಯೇಸು ಕ್ರಿಸ್ತನ ಆರಾಧಿಸ್ತಾ ಆತ್ಮ ವಾಕ್ಯ ಸಾರುವುದನ್ನ ನಾವಾಗಿದ್ದರೆ, ನಾವು ಸಾಮಾನ್ಯವಾಗಿದ್ರೆ ಕಲ್ಲು ತಗೊಂಡು ಮನೆ ಬಾಗಿಲಿನ ಒಡೆದು
ಸಹೋದರಿ ಸಹೋದರ, ಬದಲಾದ ಜೀವಿತ ಎಲ್ಲಿ ಬದಲಾವಣೆ ಮಾಡಿತು, ಗುಣಗಳಲ್ಲಿ ಬದಲಾವಣೆ, ಸ್ವಭಾವದಲ್ಲಿ ಬದಲಾವಣೆ, ನಡ್ಕೊಳ್ಳುವ ರೀತಿಯಲ್ಲಿ ಬದಲಾವಣೆ, ನಿಮ್ಮ ಕುಟುಂಬದವರ ರಕ್ಷಣೆ ಹೊಂದದೆ ಹೋದ್ರೆ ಅದಕ್ಕೆ ಯಾಕಂದ್ರೆ ಇವತ್ತು ನಾವು ಭಾರತ ದೇಶದ ರಕ್ಷಣೆ ಕಡಿಮೆ, ಯಾಕೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ರಕ್ಷಣೆ ಕಡಿಮೆ ಗೊತ್ತಾ? ರಕ್ಷಣೆ ಹೋಗುವಂತ ದೇವರಿಗೆ ಬದಲಾವಣೆ ಇಲ್ಲ. ಜೀವನ ಬೇಕು, ಜೀವನ ಬೇಕು ದೇವರೇ, ನನ್ನ ಮನೆ ಪಕ್ಕ ಅಕ್ಕಪಕ್ಕದ ರಕ್ಷಣೆ ಬೇಕು ದೇವರೇ ಎಷ್ಟು ಪ್ರಾರ್ಥಿಸ್ತಾ ಇದ್ರು. ಯಾಕೆ ರಕ್ಷಣೆ ಅಂತ ಇಲ್ಲ ಗೊತ್ತಾ? ನಾವು ಮಾದರಿ ತೋರಿಸ್ಬೇಕು, ಸಾಕ್ಷಿಗಳಾಗ. ಎರಡನೇದಾಗಿ ನಿನ್ನ ಜೀವಿತ ಬದಲಾವಣೆಯೊಂದಿಗೆ ಕ್ರಿಸ್ತನನ್ನ ಸೇರಿಸು. ಮೂರನೇದಾಗಿ ಕ್ರಿಸ್ತನೊಂದಿಗೆ ನಿತ್ಯ ಜೀವಿಸು. ಕ್ರಿಸ್ತನೊಂದಿಗೆ ನಿತ್ಯ ಜೀವಿಸಬೇಕು. ಈ ನಿತ್ಯತ್ವ ಅವರು ಜನಿಸಿದ ಮೇಲೆ ಅವ್ರಿಗಾಗಲಿ ತಾಯಿಗಾಗಲಿ ಆ ಎಲಿಶನೊಟ್ಟಿಗೆ ಸಂಪರ್ಕ ಇರಲಿಲ್ಲ, ಅಂಗಡತೆ ಇರಲಿಲ್ಲ. ದೇರ್ ಇಸ್ ನೋ ಫೆಲೋಶಿಪ್. ಆ ದೇವ ಸೇವಕರೊಟ್ಟಿಗೆ ಏನಿರಲಿಲ್ಲ, ಸಂಪರ್ಕ ಇರಲಿಲ್ಲ. ಮಾತ್ರವಲ್ಲದೆ ಆ ಎಲಿಶನೊಟ್ಟಿಗೆ ಯಾವ ಒಂದು ಬಾಂಧವ್ಯ ಇರಲಿಲ್ಲ. ಇವತ್ತು ನಾವು ಕೂಡ ಯೇಸುವಿನೊಂದಿಗೆ ಬಾಂಧವ್ಯದಿಂದ ಜೀವಿಸಬೇಕು. ಈ ಮೂರನೇ ಸಿಗು ಯೇಸುವಿನೊಂದಿಗೆ ನಿತ್ಯ ಜೀವಿಸು. ಯೇಸುವಿನೊಂದಿಗೆ ಮಾತ್ರವಲ್ಲದೆ ಆ ಕ್ರಿಸ್ತನೊಂದಿಗೆ ಮಾತ್ರವಲ್ಲದೆ ಸಭೆಯೊಂದಿಗೆ ನಿತ್ಯ ಅನ್ಯೋನ್ಯತೆಯಲ್ಲಿ ಜೀವಿಸು. ಎಷ್ಟೋ ಸಾರಿ ನಮಗೆ ಅನ್ಯೋನ್ಯತೆ ಇರಲ್ಲ, ಎಷ್ಟೋ ಸಾರಿ ನಮಗೆ ಸರಿಯಾದ ಸಂಪರ್ಕ ಇಟ್ಕೊಳ್ಳೋದು ದೇವರೊಂದಿಗೆ. ಒಂದು ಫ್ಯಾನ್, ಆ ಫ್ಯಾನ್ ಓಡಬೇಕಾದ್ರೆ ಅದಕ್ಕೆ ಒಂದು ಸ್ವಿಚ್, ಅದಕ್ಕೆ ಒಂದು ಸ್ವಿಚ್ ಇರಬೇಕು, ಅದಕ್ಕೆ ಒಂದು ಎಲೆಕ್ಟ್ರಿಕಲ್ ಕನೆಕ್ಟಿವಿಟಿ ಇರಬೇಕು. ಮಾತ್ರವಲ್ಲದೆ ಒಂದು ಮೈಕ್ ಅಥವಾ ಸೌಂಡ್ ಸಿಸ್ಟಮ್ ವರ್ಕ್ ಆಗಬೇಕಾದ್ರೆ ಅದಕ್ಕೆ ಪಿನ್ ಇರಬೇಕು. ಆ ಪಿನ್ ಕರೆಕ್ಟಾಗಿ ಕನೆಕ್ಟ್ ಆಗಿದ್ದೇನೆ. ಒಂದು ಫ್ಯಾನ್ ಅದು ಎಲೆಕ್ಟ್ರಿಕಲ್ ಒಟ್ಟಿಗೆ ಕನೆಕ್ಟ್ ಆಗಿದ್ದೇನೆ, ಸ್ವಿಚ್ ಒಟ್ಟಿಗೆ ಕನೆಕ್ಟ್ ಆಗಿದ್ದೇನೆ ಫ್ಯಾನ್ ಓಡಲಿಕ್ಕೆ ಸಾಧ್ಯ. ಒಂದು ಎಲೆಕ್ಟ್ರಿಕಲ್ ಡಿವೈಸ್ ವರ್ಕ್ ಆಗಬೇಕಾದ್ರೆ ಅದು ಇನ್ನೊಂದಿಗೆ ಕನೆಕ್ಟಿವಿಟಿ ಆಗಿರಬೇಕು. ಸಭೆಯಲ್ಲಿ ಎಷ್ಟೋ ಜನ ನಿದ್ದೆ ಮಾಡ್ತಾರೆ. ಕಾರಣ ಏನು ಗೊತ್ತಾ? ಅವ್ರಿಗೂ ದೇವರಿಗೂ ಸಂಪರ್ಕ ಕಡಿಮೆ. ಸಂಸೋನಿಗೆ ಏನು ಅನಿಸ್ತೇನೆ? ಸಂಸೋನು ಅವ್ರ ತಲೆ ಕೂದಲು ಶೇವ್ ಮಾಡಿದಾಗ ಏನು ಅನಿಸ್ತು? ದೇವರು ನನ್ನ ಜೊತೆ ಇದ್ದಾನಂತ ಕೌಂಟನೆ ದೊಡ್ಡ ದೇವರು ಅಷ್ಟೇ ಇರೋದು. ಯಾರಿಗೆ ವಾಕ್ಯ ಕೇಳುವಾಗ ನಿದ್ದೆ ಬರುತ್ತೋ ಸ್ವಲ್ಪ ನೀನು ಜೀವಿಸೋ ಪರೀಕ್ಷೆ. ಪ್ಲೀಸ್ ಪ್ಲೀಸ್ ಸ್ವಲ್ಪ ಪರೀಕ್ಷೆ ಮಾಡ್ಕೊ. ನೀನು ದೇವರೊಂದಿಗೆ ಏನಿದೆಯಾ? ಪ್ರಾರ್ಥನೆ ಮಾಡ್ಬೋದು. ಜೀಸಸ್ ಯೇಸುವೆ, ಜೀಸಸ್ ಯೇಸುವೆ, ಹಲ್ಲೆಲೂಯಾ, ಪ್ರೈಸ್ ದಿ ಲಾರ್ಡ್, ಪ್ರೈಸ್ ದಿ ಲಾರ್ಡ್. ನೋ, ನಿನಗೆ ವಾಕ್ಯ ಕೇಳುವಾಗ ನಿನಗೆ ವಾಕ್ಯದ ಮೇಲೆ ಇಂಟ್ರೆಸ್ಟ್ ಇಲ್ಲ, ವಾಕ್ಯ ಕೇಳುವಾಗ ನಿನಗೆ ನಿದ್ದೆ ಬರುತ್ತೆ ಅಂತಂದ್ರೆ ನಿನ್ನ ಕನೆಕ್ಷನ್ ಅಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ. ದೇವರು ನೀವು ಮೊಬೈಲ್ ಚಾರ್ಜಿಂಗ್, ಮೊಬೈಲ್ ಚಾರ್ಜಿಂಗ್ ತೆಗೆದು ಅರ್ಧಂಬರ್ಧ ಚಾರ್ಜ್ ಪಿನ್ ಮಾಡಿಬಿಟ್ಟು ಮೊಬೈಲ್ ಹಾಕಿದ್ರೆ ಚಾರ್ಜ್ ಆಗುತ್ತಾ? ಚಾರ್ಜ್ ಆಗುತ್ತಾ? ಫ್ಯಾನ್ ಈಗ ಓಡಿದೆ, ಆ ಫ್ಯಾನ್ ಓಡಬೇಕಾದ್ರೆ ಸ್ವಿಚ್ ಕರೆಕ್ಟ್ ಆಗಿರ್ಬೇಕು. ಅದನ್ನ ಅರ್ಧ ಸ್ವಿಚ್ ಹಾಕ್ಬಿಟ್ಟು ಫ್ಯಾನ್ ಓಡಲಿ ಅಂದ್ರೆ ಓಡುತ್ತಾ? ನಿನ್ನ ಅರ್ಧಂಬರ್ಧ ಬದುಕು ಮಾತ್ರವಲ್ಲದೆ ಉಗುರು ಬೆಳೆಸಿದ ಬದುಕು ಇದರಿಂದ ಹೊರಗಡೆ ಬಂದು ನೀನು ಪಶ್ಚಾತ್ತಾಪ ಕೊಡು. ಟಿವಿ ನೋಡುವಾಗ ನಿದ್ದೆ ಬರಲ್ಲ, ಫಿಲಂ ನೋಡುವಾಗ ನಿದ್ದೆ ಬರಲ್ಲ, ಕೆಲಸ ಮಾಡುವಾಗ ನಿದ್ದೆ ಬರಲ್ಲ, ಮೊಬೈಲ್ ನೋಡುವಾಗ ನಿದ್ದೆ ಬರಲ್ಲ, ರಾತ್ರಿ ಎಲ್ಲ ಕೆಲಸ ಮಾಡುವಾಗ ನಿದ್ದೆ ಬರಲ್ಲ, ಮಾತುಗಳಂತೆ ಇನ್ನೊಬ್ಬರ ಜೊತೆ ಮಾತಾಡುವಾಗ ರಾತ್ರಿ 12 ಗಂಟೆ ಹೋಗ್ಬೇಕಂದ್ರೆ ಮಾತಾಡ್ಕೊಳ್ತಾರೆ ನಿದ್ದೆ ಬರಲ್ಲ. ಅದರಿಂದ ವಾಕ್ಯಕ್ಕೆ ಹೋಗಿ ಮತ್ತೆ ಯಾಕೆ ನಿದ್ದೆ ಬರುತ್ತಂದ್ರೆ ಅದರ ಅರ್ಥ ನಮ್ಮ ಕನೆಕ್ಟಿವಿಟಿ. ನಮಗೆ ದೇವ್ರ ವಾಕ್ಯದ ಮೇಲೆ ದಾಹ ಇದ್ರೆ, ದೇವ್ರ ವಾಕ್ಯದ ಮೇಲೆ ಅವತ್ತು ಆಸಕ್ತಿ ಇದ್ರೆ ನಾವು ಯಾರು ಕೂಡ ನಿದ್ದೆ ಮಾಡಲ್ಲ. ದೇವರೊಂದಿಗೆ ನಿತ್ಯ ಅನ್ಯೋನ್ಯತೆ, ದೇವರೊಂದಿಗೆ ಅನ್ಯೋನ್ಯತೆ ಇದ್ರೆ ನಿನ್ನ ಜೀವಿತದಲ್ಲಿ ನನ್ನ ಬದುಕಿನಲ್ಲಿ ಚೈತನ್ಯ. ನಾಲ್ಕನೇ ಸೀನು ಕ್ರೈಸ್ತರು ಅರಿಸಿಕೊಳ್ಳಬೇಕಾದ ಜೊತೆಗಾರಿಕೆ, ಫ್ರೆಂಡ್ಶಿಪ್. ಯಾರ ಜೊತೆ ಜಾಸ್ತಿ ಫ್ರೆಂಡ್ಶಿಪ್ ಮಾಡ್ತಾ ಇದ್ದೀವಿ? ಯಾರ ಜೊತೆ ಹೆಚ್ಚು ಫ್ರೆಂಡ್ಶಿಪ್ ನೀವು ಮಾಡ್ತಾ ಇದ್ದೀವಿ? ನಾವು ಲೋಕದಲ್ಲಿ ಇದ್ದೀವಿ, ಜನರ ಮಧ್ಯದಲ್ಲಿದ್ದೀವಿ, ಆದರೆ ನಮ್ಮ ಜೊತೆಗಾರಿಕೆ ಬಹಳ ಪ್ರಾಮುಖ್ಯ, ನಮ್ಮ ಫ್ರೆಂಡ್ಶಿಪ್ ಬಹಳ ಪ್ರಾಮುಖ್ಯ.
ನಮ್ಮ ಫ್ರೆಂಡ್ಶಿಪ್ ಹೆಚ್ಚು ಬೈಬಲ್ ಆಗಿದೆ. ಯಾಕಂದ್ರೆ ದೇವರ ವಾಕ್ಯದಲ್ಲಿ ಬಂದಿದೆ, ಸ್ನೇಹಿತನು ಸ್ನೇಹಿತನ ಬುದ್ಧಿಯನ್ನು ಅರ್ಥ ಮಾಡ್ತಾನೆ, ಮಾತ್ರವಲ್ಲದೆ ದುಸ್ಸಹವಾಸವು ಸದಾಚಾರವನ್ನು ಕೆಡಿಸ್ತಾನೆ. ಯಾರ ಸಹವಾಸ ಜಾಸ್ತಿ ಮಾಡ್ತಾನೆ? ಎಷ್ಟು ಜನರು ನಿಮ್ಮ ಜೀವನದಲ್ಲಿ ಬೈಬಲ್ ಅನ್ನ ಎಷ್ಟು ಓದ್ತೀವಿ? ಬೈಬಲ್ ಜೊತೆ ಎಷ್ಟು ಓದಿ? ಬೈಬಲ್ ಅನ್ನ ಎಷ್ಟು ಅಧ್ಯಾಯ ನೀವು ಓದ್ತೀಯ? ಬೈಬಲ್ ವಾಕ್ಯ ಎಷ್ಟು ಓದ್ತಾ ಇದೆಯಾ? ಹಲ್ಲೆಲೂಯಾ, ಹಲ್ಲೆಲೂಯಾ. ವಾಕ್ಯ ಎಷ್ಟು ನಿಮಗೆ ಪ್ರಾಮುಖ್ಯತೆ ಕೊಡ್ತಾ ಇದೆ? ಬೈಬಲ್ ಎಷ್ಟು ನಿಮಗೆ ಇಷ್ಟ ಆಗ್ತಾ ಇದೆ? ಬೈಬಲ್ ಮಾತು ಎಷ್ಟು ಸಾರಿ ನೀವು ಮುಟ್ತೀಯ? ಪ್ರಾರ್ಥನೆಯನ್ನು ಎಷ್ಟು ಸಾರಿ ಮುಟ್ತೀಯ? ಒಬ್ಬ ಮುಸಲ್ಮಾನನು ದಿನಕ್ಕೆ 5 ಸಾರಿ ನಮಾಜ್ ಮಾಡ್ತಾನೆ. ಒಬ್ಬ ಅನ್ಯ ಮತಸ್ಥನು ತನ್ನ ದೇವರಿಗೆ ನೋಡಿದಾಗೆಲ್ಲ ಕೈ ಮುಗಿತಾನೆ. ಆದರೆ ಕ್ರೈಸ್ತರಾದಂತ ನೀವು ಎಷ್ಟು ಸಾರಿ ಪ್ರಾರ್ಥನೆ ಮಾಡ್ತೀರಾ? ಎಷ್ಟು ಸಾರಿ ಬೈಬಲ್ ಓದ್ತೀರಾ? ಎಷ್ಟು ಸಾರಿ ದೇವರಿಗೆ ಸ್ತೋತ್ರ ಅಂತ ಹೇಳ್ತೀರಾ? ಎಷ್ಟು ಸಾರಿ ದೇವರಿಗೆ ಹಲ್ಲೆಲೂಯಾ ಅಂತ ಹೇಳ್ತೀರಿ? ಎಷ್ಟು ಸಾರಿ ದೇವರು ನೆನೆಸ್ಕೊಂಡು ದೇವರೇ ನಿನಗೆ ವಂದನೆ ಅಂತ ಹೇಳ್ತೀರಿ? ನಿನ್ನ ಸಹವಾಸ ಬಹಳ ಪ್ರಾಮುಖ್ಯ. ಯಾವುದರೊಟ್ಟಿಗೆ ಹೆಚ್ಚು ಸಹವಾಸವನ್ನು ಮಾಡ್ತೀಯ, ಯಾರೊಟ್ಟಿಗೆ ಹೆಚ್ಚು ಇರ್ತೀಯೋ ಅವರ ಹಾಗೆ ನೀನು ಮಾತಾಡ್ತೀಯ. 5ನೇ ಸೀರೆ ಏನು ಗೊತ್ತಾ? ಕ್ರೈಸ್ತರ ಕೊಡುವಿಕೆಯನ್ನ ಸೂಚಿಸುತ್ತದೆ. ಹಾಗೆ ಶೂನ್ಯನ ಸ್ತ್ರೀ ಕೊಡುವಂತವರಾಗಿದ್ಲು. ಯಾರಾಗಿದ್ಲು? ಕೊಡುವಂತವರಾಗಿದ್ಲು. ಏನಾಗಿದ್ಲು? ಕೊಡುವಂತವರಾಗಿದ್ಲು. ಎಲಿಷಾ ಏನ್ ಮಾಡ್ದ? ಸತ್ತುವಂತ ಮಗನ ಶೂನ್ಯನ ಸ್ತ್ರೀ ಕೊಟ್ಟ. ಕೊಡುವಿಕೆ ಕ್ರೈಸ್ತತ್ವದ ಒಂದು ಉತ್ತಮವಾದಂತ ಗುಣ. ಕೊಡುವಿಕೆ ಕ್ರೈಸ್ತತ್ವದ ಶ್ರೇಷ್ಠ ಗುಣ. ಕೊಡುವಿಕೆ ದೇವರು ದೇವರ ಮಕ್ಕಳಲ್ಲಿ ಇಟ್ಟುವಂತ ಅತ್ಯಮೂಲ್ಯವಾದ. ಪ್ರಿಯ ದೇವರ ಮಕ್ಕಳೇ, ಕೊಡು ಅಂದ ತಕ್ಷಣ ನಿನ್ನ ಹಣವನ್ನು ಮಾತ್ರಲ್ಲ, ಏನ್ ಕೊಡಬೇಕು? ಕ್ರಿಸ್ತನಿಂದ ಏನನ್ನ ಸ್ವೀಕರಿಸಿಕೊಂಡಿದೆಯೋ ಅದನ್ನು ಕೊಡು. ಕ್ರಿಸ್ತನಿಂದ ಏನು ಸ್ವೀಕರಿಸಿಕೊಂಡಿದೆಯೋ ಅದನ್ನು ಕೊಡು. ಕ್ರಿಸ್ತನಿಂದ ಏನು ಸ್ವೀಕರಿಸಿಕೊಂಡಿದೆ? ಹೇಳಿ, ಉತ್ತರ ಕೊಡಿ. ಯೇಸುವಿನಿಂದ ಏನು ಸ್ವೀಕಾರ ಮಾಡ್ಕೊಂಡಿದ್ದೀಯ? ಪ್ರೀತಿ ಸ್ವೀಕಾರ ಮಾಡ್ಕೊಂಡಿದ್ಯಾ? ಪ್ರೀತಿ ಕೊಡ್ತಾ ಇದೆಯಾ? ಯೇಸು ಪ್ರೀತಿಯನ್ನ ಯೇಸುವಿನಿಂದ ಪ್ರೀತಿ ಸ್ವೀಕಾರ ಮಾಡಿ ನಿನ್ನ ಗಂಡನಿಗೆ ಸರಿಯಾದ ಪ್ರೀತಿ ತೋರಿಸ್ತಾ ಇದೆಯಾ? ನಿನ್ನ ಅತ್ತೆಗೆ ಸರಿಯಾದ ಪ್ರೀತಿ ತೋರಿಸ್ತಾ ಇದೆಯಾ? ನಿನ್ನ ಮಕ್ಕಳಿಗೆ ಸರಿಯಾದ ಪ್ರೀತಿ ತೋರಿಸ್ತಾ ಇದೆಯಾ? ನಿನ್ನ ಸೊಸೆಗೆ ಸರಿಯಾದ ಪ್ರೀತಿ ತೋರಿಸ್ತಾ ಇದೆಯಾ? ನಿನ್ನ ಮೊಮ್ಮಕ್ಕಳಿಗೆ ಸರಿಯಾದ ಪ್ರೀತಿ ತೋರಿಸ್ತಾ ಇದೆಯಾ? ಮೊದಲನಾಗಿ ಪ್ರೀತಿ. ಯೇಸುವನ್ನ ಪ್ರೀತಿ ಸ್ವೀಕಾರ ಮಾಡ್ಕೊಂಡಿದ್ದೇವೆ, ಪ್ರೀತಿಯನ್ನು ತೋರಿಸು. ನಿನ್ನ ಮೊದಲಿನ ಕುಟುಂಬಕ್ಕೆ ಪ್ರೀತಿ ತೋರಿಸು, ನಿನ್ನ ಮನೆಗೆ ಪ್ರೀತಿ ತೋರಿಸು, ನಿನ್ನ ಹೆಂಡತಿಗೆ ಪ್ರೀತಿ ತೋರಿಸು ಸಹೋದರ, ನಿನ್ನ ಗಂಡನಿಗೆ ಪ್ರೀತಿ ತೋರಿಸು ಸಹೋದರಿ, ನಿನ್ನ ತಂದೆ ತಾಯಿಗೆ ಸರಿಯಾದ ಪ್ರೀತಿ ತೋರಿಸು ಸಹೋದರಿ ಸಹೋದರ. ಆಮೇಲೆ ಏನು ಸ್ವೀಕಾರ ಮಾಡಿದ್ದೀವಿ? ಸಮಾಧಾನ. ಸಮಾಧಾನ ಸ್ವೀಕಾರ ಮಾಡ್ಕೊಂಡಿದ್ದೀವಿ. ಸಮಾಧಾನ ಮತ್ತೊಬ್ಬರು ಕೊಡ್ತಾ ಇದೆಯಾ? ಇಲ್ಲ, ಮನೆಯಲ್ಲಿ ಸಮಾಧಾನ ಕೆಡಿಸ್ತಾ ಇದೆ. ಸಮಾಧಾನ ಸ್ವೀಕರಿಸಿಕೊಂಡಿರುವಂತ ನೀನು ಸಮಾಧಾನದಲ್ಲಿ ಇರ್ತಾ ಇದೆಯಾ? ಇಲ್ಲ, ನೀನೇ ಸಮಾಧಾನ ಕೆಡಿಸ್ತಾ ಇದೆಯಾ? ಹಲ್ಲೆಲೂಯಾ, ಹಲ್ಲೆಲೂಯಾ. ಎಲ್ಲರೂ ಹೇಳಿದ್ದೀರಮ್ಮ? ಸಮಾಧಾನವನ್ನು ಸ್ವೀಕರಿಸಿಕೊಂಡ ಮೇಲೆ ಸಮಾಧಾನ ಕೊಡ್ಬೇಕು. ಜಗಳ ಕೊಡ್ಲಿಕ್ಕೆ ಸಾಧ್ಯನಾ? ಕೋಪ ಕೊಡ್ಲಿಕ್ಕೆ ಸಾಧ್ಯನಾ? ಟೆನ್ಷನ್ ಕೊಡ್ಲಿಕ್ಕೆ ಸಾಧ್ಯನಾ? ಹಲ್ಲೆಲೂಯಾ. ಸಮಾಧಾನ ಮುಂದೆ ಸಮಾಧಾನ ಕೊಡ್ಬೇಕಾದ್ರೆ ಏನ್ ಕೊಡ್ತಾ ಇದ್ದೇನೆ ಸಹೋದರಿ ಸಹೋದರ? ಪ್ರೀತಿ ಸ್ವೀಕಾರ ಮಾಡ್ಕೊಂಡಿದ್ದೀವಿ, ದ್ವೇಷವನ್ನು ಕೊಡ್ತಾ ಇದ್ದೀವಿ. ಪ್ರೀತಿ ಸ್ವೀಕಾರ ಮಾಡ್ಕೊಂಡಿದ್ದೀವಿ, ಕೋಪವನ್ನು ಕೊಡ್ತಾ ಇದ್ದೀವಿ. ಸಮಾಧಾನ ಸ್ವೀಕರಿಸ್ಕೊಂಡಿದ್ದೀವಿ, ಜಗಳವನ್ನೇ ಕೊಡ್ತಾ ಇದ್ದೀವಿ. ಆಮೇಲೆ ಎಣ್ಣೆ ಸ್ವೀಕಾರ ಮಾಡಿದ್ದೀಯಾ? ವಾಟ್ ಯು ರಿಸೀವ್ ಫ್ರಮ್ ಗಾಡ್? ದೇವರಿಗೆ ಏನು ಸ್ವೀಕಾರ ಮಾಡ್ಕೊಂಡಿದ್ದೀಯ? ಇನ್ನು ಪ್ರೀತಿ, ಸಮಾಧಾನ, ಆಮೇಲೆ ಏನು ಸ್ವೀಕಾರ ಮಾಡ್ಕೊಂಡಿಲ್ಲ. ಅಪ್ಪ, ಎಂಥ ನತದೃಷ್ಟ ದೇವ ಮಾಡಬಹುದು. ಏನು ಸ್ವೀಕಾರ ಮಾಡ್ಕೊಂಡಿಲ್ಲ ದೇವರಿಂದ? ಹೇಳಿ, ಏನು ಸ್ವೀಕಾರ ಮಾಡ್ಕೊಂಡಿದೆ ದೇವರಿಂದ? ಪ್ರೀತಿ, ಸಮಾಧಾನ, ಆಮೇಲೆ
ಸಂತೋಷ ಅಸಂತೋಷ ಕೊಡ್ತಾ ಇದೆಯಾ? ಅಸಂತೋಷ ಮತ್ತೊಬ್ಬರು ಕೊಡ್ತಾ ಇದೆಯಾ? ಕುಟುಂಬಕ್ಕೆ ಮತ್ತೊಬ್ಬರು ಬೇಡ, ಕುಟುಂಬ ಕೊಡ್ತಾ ಇದೆಯಾ? ಆ ಸಂತೋಷ ನಿನ್ನ ಮಕ್ಕಳು ಕೊಡ್ತಾ ಇದೆಯಾ? ಆ ಸಂತೋಷ ನಿನ್ನ ತಂದೆ ತಾಯಿಗಳು ಕೊಡ್ತಾ ಇದೆಯಾ? ಆ ಸಂತೋಷ ನಿನ್ನ ಸಂಬಂಧಿಕರು ಕೊಡ್ತಾ ಇದೆಯಾ? ಅಷ್ಟೇನ ಸ್ವೀಕಾರ ಮಾಡ್ಕೊಂಡ್ರೆ ನೀವು ದೇವರಿಂದ ಏನು ಸ್ವೀಕಾರ ಮಾಡ್ಕೊಂಡಿದ್ದ ಅಂತ ದೇವರು, ದೇವರಿಂದ ಏನು ಸ್ವೀಕಾರ ಮಾಡ್ಕೊಂಡಿದ್ದ ಅಂತ ನಿನ್ನ ಜನರು ಕೊಡು, ದೇವರಿಂದ ಏನು ಸ್ವೀಕಾರ ಮಾಡ್ಕೊಂಡಿದ್ದ ಅಂತ ನಿನ್ನ ಕುಟುಂಬ ಕೊಡು. ದೇವರಿಂದ ಏನು ಸ್ವೀಕಾರ ಮಾಡ್ಕೊಂಡಿಲ್ಲ ಅಂದ್ರೆ ನೀನು ಏನು ಕೊಡು. This is a fact. ಕೊಡು ಅಂದ ತಕ್ಷಣ ನಾವೆಲ್ಲರೂ ಏನು ತಿಳ್ಕೊಂಡಿದ್ದೀವಿ, ಬರೀ ನಾವು ದುಡ್ಡು ಕೊಡಬೇಕು ಅನ್ನೋ. ದೇವರಿಂದ ಏನು ಸ್ವೀಕಾರ ಮಾಡ್ಕೊಂಡಿದೆಯೋ ಅದನ್ನು ಕೊಡು. ದೇವರಿಂದ ನೀವು ಏನು ಸ್ವೀಕಾರ ಮಾಡ್ಕೊಂಡಿಲ್ಲ, ದೇವರು ದಯವಿಟ್ಟು ಕೊಡ. ನಾವು ದೇವರಿಂದ ಏನನ್ನು ಹೊಂದಿದ್ದೇವೋ ಅದನ್ನೇ ಕೊಡುವಂಥವ್ರು. ದೇವರು ನಾವು ಕ್ರೈಸ್ತರಾದಂಥ ನಾವು ದೇವರಿಂದ ಏನು ಪಡ್ಕೊಂಡಿದ್ದೇವೆ ಅದನ್ನು ಕೊಡ್ತೇವೆ, ಅದನ್ನೇ ಕೊಡ್ತೇವೆ. ನಾವು ದೇವರಿಂದ ಸ್ವೀಕಾರ ಮಾಡ್ಕೊಂಡಿಲ್ಲ ಅಂದ್ರೆ ನಿಮ್ಮ ಕೈನಲ್ಲಿ ಕೊಡ್ಲಿಕ್ಕೆ ದೇವರು ಸಮಾಧಾನ ಕೊಡ್ಬೋದು, ಸಂತೋಷ ಕೊಡ್ಬೋದು, ನೆಮ್ಮದಿಯನ್ನು ಕೊಡ್ಬೋದು. ರಕ್ಷಣೆಯನ್ನು ಹೊಂದಿಕೊಂಡಿದ್ದೇವೆ, ರಕ್ಷಣೆಯನ್ನು ಹೊಂದಿಕೊಂಡಿದ್ದೇವೆ, ರಕ್ಷಣೆಯನ್ನು ಕೊಡುವ ಜನ. ಸುವಾರ್ತೆಯನ್ನು ಹೊಂದಿಕೊಂಡಿದ್ದೇವೆ, ಸುವಾರ್ತೆಯನ್ನು ಚೆನ್ನಾಗಿ ಕೊಡು. ನೀವು ಸ್ವೀಕಾರ ಮಾಡ್ಕೊಂಡಿಲ್ವ? ಸ್ವೀಕಾರ ಮಾಡ್ಕೊಂಡಿಲ್ಲ ಅಂದ್ರೆ ನೀವು ಸ್ವಲ್ಪ ಚೆಕ್ ಮಾಡಿ. ನಾವು ಐದನೇದಾಗಿ ಕೊಡುವಿಕೆಯನ್ನ ಸೂಚಿಸ್ತಾರೆ. ಆರನೇಶನು ದೇವ ಮಗುವಿನ ಜಯವನ್ನು ಸೂಚಿಸ್ತಾರೆ. ಅವರು ಮರಣವನ್ನಾಗಿದ್ದ ಜಯವನ್ನು ಪಡೆಯಬೇಕು. ನಿನ್ನ ಜೀವಿತದಲ್ಲಿ ಜಯವಂತನಾಗಿ ಜೀವಿಸಬೇಕು. ಪ್ರತಿಯೊಂದು ಕಾರ್ಯಗಳನ್ನು ಜಯವಂತನಾಗಿ ಬರಬೇಕು. ನೀನು ಜಯವಂತನಾಗಿ ಜೀವಿಸಬೇಕು, ಜಯವಂತನಾಗಿ ನಡ್ಕೊಳ್ಬೇಕು, ಜಯವಂತನಾಗಿ ಮುಂದೆ ಸಾಗಬೇಕು. ಕಡೆದಾಗಿ ಕರುಣೆಯಲ್ಲಿ ಆಸಕ್ತನಾಗಿರಬೇಕು. ಈ ತಾಯಿ ತನ್ನ ಮಗನ ತೀರ್ಕೊಂಡಾಗ ಕಣ್ಣೀರಿನಿಂದ, ವೇದನೆಯಿಂದ, ಕರುಣೆಯಿಂದ ಎಲಿಸಿ ಕಳೆಯಬೇಕು. ಕರುಣೆ ಇರಬೇಕು. ಎಷ್ಟು ಜನರ ಕರುಣೆ ಇದೆ? ಎಷ್ಟು ಜನರ ಕರುಣೆ ಇದೆಯಮ್ಮ? ಎಷ್ಟು ಜನರ ಕರುಣೆ ಇದೆ? ಕರುಣೆ ಅಲ್ಲೇಲೂಯ. ಕರುಣೆ ಅಂದ್ರೆ ಏನು ಗೊತ್ತಾ? ಕರುಣೆ ಅಂದ್ರೆ ಏನು ಗೊತ್ತಾ? ಸ್ವಾಮಿ ನಿನಗೆ ಏನು ಕರುಣೆಯನ್ನು ತೋರಿಸ್ತಾನೋ ಆ ಕರುಣೆಯನ್ನು ನನಗೆ ಮತ್ತೊಬ್ಬರಿಗೆ ತೋರಿಸ್ಬೇಕು. ಏನಂತ ನಾನು ಹೇಳ್ತೇನೆ. ಒಂದು ಸಾರಿ ಒಬ್ಬ ಸಾಲಗಾರ, ಆ ಸಾಲಗಾರ ಏನ್ ಮಾಡ್ತಾನೆ, ಸಾಲ ಕಟ್ಟಲಿಕ್ಕಾಗಲ್ಲ. ಅವಾಗ ಸಾಲ ಕೊಟ್ಟವರು ನಮ್ಮನ್ನ ಬಂಧಿಸ್ಬಿಡ್ತಾರೆ. ಬಂಧಿಸ್ಬಿಟ್ಟಾಗ ಇವರು ಕೇಳ್ತಾನೆ, ರಾಜ ನನ್ನ ಕೈಯಲ್ಲಿ ತೀರಿಸಲಿಕ್ಕಾಗಲ್ಲ, ನನ್ನ ಕ್ಷಮಿಸ್ಬಿಡು, ನಾನು ನಿನಗೆ ಹೇಗಾದ್ರೂ ನಾನು ತೀರಿಸಿದಾಗ ಅವನ ಮೇಲೆ ಕರುಣೆ ಇಟ್ಟು ಅವನಿಗೆ ದಯವಿಟ್ಟು. ಪ್ರಿಯ ದೇವರ ಮಕ್ಕಳೇ, ಕರುಣೆ ಅಂದ್ರೆ ನಿನ್ನ ಜೀವಿತದಲ್ಲಿ, ನಿನ್ನ ಕುಟುಂಬದಲ್ಲಿ, ನಿನ್ನ ಮನೆಯಲ್ಲಿ, ನಿನ್ನ ಜನರ ಮಧ್ಯದಲ್ಲಿ ಕರುಣೆಯಿಂದ ಕ್ಷಮಿಸು. ಕರುಣೆಯು ನ್ಯಾಯ ತೀರ್ಮಾನವನ್ನು ಗೆದ್ದು ಇರುತ್ತದೆ. ಕರುಣೆ ಇರಲಿ, ರಕ್ಷಣೆ ಹೊಂದದೆ ಇರುವ ನಿನ್ನ ಕುಟುಂಬದವರ ಬಗ್ಗೆ ಕರುಣೆ ಇರಲಿ. ಅವ್ರು ಹೆಂಗಾದ್ರೂ ಹಾಳಾಗುವುದು ಅಂತ ಜೀವಿಸ್ತಾ ಇದ್ರೆ ನಿನ್ನ ಬದುಕು ಕರುಣೆ ಇಲ್ಲ. ಕರುಣೆಯಲ್ಲಿ ಆಸಕ್ತಿಯುಳ್ಳವನಾಗಿರು, ಕರುಣೆಯ ಸೇವೆಯಲ್ಲಿ ಪಾಲ್ಗೊಳ್ಳಲಾಗು. ಯಾವತ್ತ ನಮ್ಮ ಮಕ್ಕಳು ಸಾಕ್ತಾ ಇದ್ದೀವಿ, ದೇವರಿಗೆ ಕೊಟ್ಟಂತ ಒಂದು ಕರುಣೆ, ಇನ್ಯಾವುದೂ ಅಲ್ಲ. ಹಾಲೆಲೂಯ. ಕರುಣೆ ತೋರಿಸಬೇಕಾಗ ಯಾವುದೋ ಹೆಸರು, ಇನ್ನೊಂದಕ್ಕೋ, ಅಡ್ವರ್ಟೈಸ್ಮೆಂಟ್ಗೋ, ಹಣ ಆಸ್ತಿ ಗಳಿಕೆಗೋ ಅಲ್ಲ. ಕರುಣೆ ಉಳ್ಳವನ ಕರುಣೆ ತೋರಿಸಬೇಕು. ಕರುಣೆ ನಿನ್ನ ಕುಟುಂಬದ ವಿಷಯದಲ್ಲಿ ಕರುಣೆ ತೋರಿಸು. ನಿನ್ನ ಜೀವನದಲ್ಲಿ ಕರುಣೆ ಇರಲಿ, ಕರುಣೆಯಲ್ಲಿ ಆಸಕ್ತನಾಗಿ. ಈ 7 ಸೀನ್ಗಳು ಬಹಳ ಪ್ರಾಮುಖ್ಯ. ಇದು ಸಂಪೂರ್ಣ ರಕ್ಷಣೆಯನ್ನು ತೋರಿಸ್ತದೆ. ನೀವು ನಾನು ರಕ್ಷಣೆ ಹೊಂದಿದ್ದೀನಿ, ರಕ್ಷಣೆ ಹೊಂದಿದ್ದೀನಿ, ರಕ್ಷಣೆ ಹೊಂದಿದ್ದೀನಿ. ನೀ ಎಷ್ಟು ಬೊಬ್ಬರಾಟ ಆದರೂ ರಕ್ಷಣೆ ಹೊಂದಿಲ್ಲ. ನಿನ್ನ ರಕ್ಷಣೆ ಪರಿಪೂರ್ಣತೆ ಬರಬೇಕು. ಎಷ್ಟು ಜನ ನಾವು ಏನು ಹೇಳ್ತೀವಿ ಗೊತ್ತಾ? ನಾನು ಎಷ್ಟು ನನಗೆ ನಾನು ರಕ್ಷಣೆ ಹೊಂದಿದ್ದೀನಿ, ರಕ್ಷಣೆ ಹೊಂದಿದ್ದೀನಿ. ಬೊಬ್ಬರಾಟ ಹೊಡಿತೀವಿ, ನೋ ವ್ಯಾಲ್ಯೂ. ಅದಕ್ಕೆ ಯೇಸು ಸ್ವಾಮಿ ಹೇಳ್ತಾರೆ, ಒಂದು ಕೊರಿಂಥದಲ್ಲಿ ನಿಮ್ಮ ರಕ್ಷಣೆಯನ್ನ ಸಾಧಿಸಬೇಕು. ಪ್ರತಿದಿನ ರಕ್ಷಣೆ ಹೊಂದಬೇಕು. ನೀನು ಒಂದ್ಸಾರಿ ನರಕದಿಂದ, ಪಾಪದಿಂದ ನೀನು ರಕ್ಷಣೆ ಹೊಂದಿದ ಮೇಲೆ ನೀನು ಯೇಸು ಕ್ರಿಸ್ತನೊಂದಿಗೆ ಜೀವಿಸ್ತಾ ರಕ್ಷಣೆಯನ್ನ ಕಾಪಾಡ್ಕೊಳ್ಬೇಕು. ಕಾಪಾಡ್ಕೊಳ್ಬೇಕಂದ್ರೆ ಪರಿಪೂರ್ಣ ರಕ್ಷಣೆ ಯಾವ್ದು ಗೊತ್ತಾ? ಸಂಪೂರ್ಣವಾದ ರಕ್ಷಣೆ ಗೊತ್ತಾ? ಈ 7 ಸೀನ್ಗಳೇ.
ಈ 7 sneeze, the 7th sneeze shows the fullness of salvation. ರಕ್ಷಣೆಯ ಪರಿಪೂರ್ಣತೆಯನ್ನು ತೋರಿಸುತ್ತದೆ. ನೀನು ಪರಿಪೂರ್ಣ ರಕ್ಷಣೆ ಹೊಂದಿದೆಯಾ? ಪರಿಪೂರ್ಣ ರಕ್ಷಣೆ ಹೊಂದಿದೆ ಅಂತ ಹೇಳ್ತಾ ಹೇಳಿದ್ರೆ ನಿನಗೆ ಅಸಾಧ್ಯ ಇದೆಯಾ? ಈ 7 ಕಾರ್ಯ ನೀನು ಪರಿಪೂರ್ಣ ರಕ್ಷಣೆ ಹೊಂದಿದೆ.